ವಂದೇ ಮಾತರಂ. ಎಲ್ಲರೂ ಎದ್ರು ಬೇಕು, ವಂದೇ ಮಾತರಂ. ಗೀತೆ ರಾಮರಾಜರ್ ಅಂತ.
ಇಲ್ಲಿ ಫ್ರೆಂಡ್ ಫ್ರೆಂಡ್ ಓಪನ್ ಮಾಡಿಕೊಡಿ. ಅವರು ಸ್ಟೇಜ್ ಬಂದ್ರೆ ಅವ್ರ ಜಲ್ದಿ ಕಾರ್ಯಕ್ರಮ ಶುರು ಆಗ್ತದೆ. ಅಲ್ಲಿ ಓಪನ್ ಮಾಡಿ ಕೊಡಂಗಿಲ್ಲ. ಅಲ್ಲಿ ನೋಡಿ ಸೀನಿಯರ್ ಆಫೀಸರ್ ಸ್ವಲ್ಪ ನೋಡ್ಕೊಳ್ಳಿ, ಅದನ್ನ ಕಳಿಸ್ ಒಳಗಡೆ. ಆಯ್ತು, ಅವರು ತಮ್ಮನ್ನ ಸ್ವಾಗತ ಭಾಷಣ ಮಾಡಿ ಕೆಲವು ಮಾತುಗಳನ್ನು ಆಡ್ತಾ ಇದ್ದಾರೆ. ರಾಯಚೂರು ಜಿಲ್ಲೆಯ ದೇವದುರ್ಗ ವಿಧಾನಸಭಾ ಕ್ಷೇತ್ರದಲ್ಲಿ ಈ ದಿವಸ ಸೋಣಾಕ್ಷಿಗಳಿಂದ ಬಂದಿರುವಂತಹ ದಿವಸ. ನಮ್ಮ ಜಿಲ್ಲೆಯ ದೇವದುರ್ಗ ವಿಧಾನಸಭಾ ಕ್ಷೇತ್ರಕ್ಕೆ ಈ ದಿವಸ ನಮ್ಮ ಕಾಂಗ್ರೆಸ್ ಪಕ್ಷದ ಜನಾಶೀರ್ವಾದ ಯಾತ್ರೆಯನ್ನ ಕರ್ನಾಟಕ ರಾಜ್ಯಕ್ಕೆ ನೂತನವಾಗಿ ಎಐಸಿಸಿ ಅಧ್ಯಕ್ಷರಾದ ಮೇಲೆ ಹೈದರಾಬಾದ್ ಕರ್ನಾಟಕ ಮುಖಾಂತರ ನಮ್ಮ ಆರು ಜಿಲ್ಲೆಗಳಿಗೆ ಪ್ರಥಮ ಭೇಟಿ ನೀಡುವ ಮೂಲಕ ಇವತ್ತು ಯೋದುರ್ಗ ವಿಧಾನ ಕ್ಷೇತ್ರಕ್ಕೆ ಆಗಮಿಸಿರುವಂತಹ ನಮ್ಮಲ್ಲಿಂದೆಲ್ಲರ ಭರವಸೆಯ ನಾಯಕರು ಈ ರಾಷ್ಟ್ರದ ಭಾರತೀಯ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ನಮ್ಮ ನಾಯಕರಾದಂತಹ ಶ್ರೀಮತಿ ಶ್ರೀ ರಾಹುಲ್ ಗಾಂಧೀಜಿ ಅವರನ್ನ ತಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ನಮ್ಮ ಪ್ರದೇಶ ಕಾಂಗ್ರೆಸ್ ಸಂಸ್ಥೆಯ ಅಧ್ಯಕ್ಷರು ನಮ್ಮ ಹಿರಿಯರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಜಿ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ತಮ್ಮ ಮೂಲಕ ಸ್ವಾಗತವನ್ನು ಕೋರಕ್ಕೆ ಬಯಸುತ್ತೇನೆ. ಅದೇ ರೀತಿ ರಾಜ್ಯದ ಉಸ್ತುವಾರಿಗಳು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಗಳಾದಂತಹ ನಮ್ಮ ಸಹಿತಿಗಳಾದಂತಹ ನಮ್ಮ ಮಾಜಿ ಸಚಿವರಾದಂತಹ ಕೆಸಿ ವೇಣುಗೋಪಾಲ್ ಅವರನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರಕ್ಕೆ ಬಯಸುತ್ತೇನೆ. ಅದೇ ರೀತಿ ನಮ್ಮ ಜನಪ್ರಿಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮ ರಾಜ್ಯದಲ್ಲಿ ಅತ್ಯಂತ ಸಮರ್ಥವಾದಂತಹ ಎಸ್ಎಸ್ಜಿ ಸರ್ಕಾರವನ್ನು ನೀಡಿರುವಂತಹ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ನಮ್ಮ ಭಾಗದ ಧೀಮಂತ ನಾಯಕರು ಈ ಭಾಗಕ್ಕೆ 371 ಅನುಚ್ಛೇದ ತಿದ್ದುಪಡಿ ಮಾಡಿ ವಿಶೇಷ ಸ್ಥಾನಮಾನವನ್ನು ಕೊಡಲಿಕ್ಕೆ ರಾಣಿಮುದ್ರಾದಂತಹ ನಮ್ಮ ನಾಯಕರಾದಂತಹ ಲೋಕಸಭೆಯ ಪ್ರತಿಪಕ್ಷದ ನಾಯಕರಾದಂತಹ ಮಲ್ಲಿಕಾರ್ಜುನ ಖರ್ಗೆಜಿ ಅವರನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರಕ್ಕೆ ಬಯಸುತ್ತೇನೆ. ಅದೇ ರೀತಿ ನಮ್ಮ ಈ ಭಾಗದ ಇನ್ನೋರ್ವ ಕಾರ್ಯಾಧ್ಯಕ್ಷರು ನಮ್ಮ ಹಿರಿಯರಾದಂತಹ ನಮ್ಮ ಎಸ್ ಆರ್ ಪಾಟೀಲ್ ಜಿ ಅವರನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರಕ್ಕೆ ಬಯಸುತ್ತೇನೆ. ಅದೇ ರೀತಿ ನಮ್ಮ ಇನ್ನೋರ್ವ ಹಿರಿಯ ನಾಯಕರು ಪ್ರದೇಶ ಕಾಂಗ್ರೆಸ್ ಸಂಸ್ಥೆಯ ಪ್ರಚಾರ ಸಂಸ್ಥೆಯ ಅಧ್ಯಕ್ಷ ಅಂತ ಡಿಕೆ ಶಿವಕುಮಾರ್ ಜಿ ಅವರನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರಕ್ಕೆ ಬಯಸುತ್ತೇನೆ. ಅದೇ ರೀತಿ ನಮ್ಮ ಹಿರಿಯರು ಲೋಕಸಭೆಯಲ್ಲಿ ಸೋಲಾರಿಂದ ಸರ್ದಾರಿಂದ ಕಲಿತಂತ ಸತತವಾಗಿ 7 ಸಾರಿ ಲೋಕಸಭೆ ನಮ್ಮ ಹಿರಿಯ ನಾಯಕರಂತ ಕೆಎಚ್ ಮುನಿಯಪ್ಪ ಸಾಹೇಬರನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರಕ್ಕೆ ಬಯಸುತ್ತೇನೆ. ಅದೇ ರೀತಿ ನಮ್ಮ ಇರುವ ನಾಯಕರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಯಡಿಯೂರಪ್ಪ ಸದಸ್ಯರಾದಂತ ನಮ್ಮ ಹಿರಿಯರಂತ ನಮ್ಮ ಡಿಕೆ ಹರಿಭಂದ್ರ ಸಾಹೇಬರನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರಿ ಬಯಸ್ತೇನೆ. ಅದೇ ರೀತಿ ನಮ್ಮ ಹಿರಿಯರು ಎಐಸಿಸಿಯ ಕಾರ್ಯದರ್ಶಿಗಳು ನಮ್ಮ ಬುಡಕಟ್ಟು ಸಮುದಾಯದ ರಾಜ್ಯದ ನಾಯಕರಾದ ಸತೀಶ್ ಜಾರಕಿಹೊಳಿ ಅವರನ್ನ ಕೂಡ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರಿ ಬಯಸ್ತೇನೆ. ಅದೇ ರೀತಿ ರಾಜ್ಯಸಭಾ ಸದಸ್ಯರು ಇರಾದಂತಹ ನಮ್ಮ ಶ್ರೀ ರಾಯಮನ್ ಕಾಂತ್ರನ್ನ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ಉಸ್ತುವಾರಿ ಕಾರ್ಯದರ್ಶಿಗಳು ಇರಾದಂತಹ ಡಾಕ್ಟರ್ ಶೈಲೇಂದ್ರ ಶಾಖೆ ಅವರನ್ನು ಕೂಡ ಈ ಕಾರ್ಯಕ್ರಮ ಸ್ವಾಗತ ಕೋರಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ ಇನ್ನೂರು ನಾಯಕರು ನಮ್ಮ ಲೋಕಸಭೆಯ ನಾಯಕರಂತ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಂತ ನಮ್ಮ ಶ್ರೀ ವೀರಪ್ಪ ಮೊಯ್ಲಿಜಿ ಅವರನ್ನ ತಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರಕ್ಕೆ ಬಯಸ್ತೇನೆ. ಅದೇ ರೀತಿ ನಮ್ಮ ಉಸ್ತುವಾರಿ ಸಚಿವರು ನಮ್ಮ ಹಿರಿಯರಾದಂತಹ ಶ್ರೀಯುತ ಎಸ್ ಎಂ ರೇವಣ್ಣ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸುತ್ತಾರೆ. ಮತ್ತು ವೇದಿಕೆಯಲ್ಲಿ ಹಾಕಿರುವಂತಹ ಎಲ್ಲ ಶಾಸಕರು, ವಿಧಾನಸಭೆ ಸದಸ್ಯರು, ಕೆಪಿಸಿಸಿ ಪದಾಧಿಕಾರಿಗಳು
ಎಲ್ಲರನ್ನ ಮತ್ತೊಮ್ಮೆ ತಮ್ಮೆಲ್ಲರ ಮೂಲಕ ಸ್ವಾಗತಿಸಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ತಮ್ಮನ್ನೆಲ್ಲ ಜನತಮ್ಮನ ಕಾರ್ಯಕರ್ತ ಬಂಧುಗಳನ್ನ ಅಭಿಮಾನಿಗಳನ್ನ ಪತ್ರಿಕಾ ಮಾಧ್ಯಮದ ಸ್ನೇಹಿತರನ್ನ ಮತ್ತು ಪ್ರಿಂಟ್ ಮೀಡಿಯಾದ ಎಲ್ಲ ನಾಯಕರನ್ನ ಸ್ವಾಗತಿಸಿ ನನ್ನ ಸ್ವಾಗತ ಭಾಷಣ ಮುಗಿಸುತ್ತೇನೆ. ಸನ್ಮಾನ್ಯರೇ, ಈ ಸಭೆಯಲ್ಲಿ ನಮ್ಮ ಸ್ನೇಹಿತರೆ, ಸಭೆಯನ್ನು ಉದ್ದೇಶಿಸಿ ನಮ್ಮೆಲ್ಲ ಅಚ್ಚುಮೆಚ್ಚಿನ ನಾಯಕರಾಗಿರ್ತಕ್ಕಂಥ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ರಾಹುಲ್ ಗಾಂಧೀಜಿಯವರು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಕೆಸಿ ವೇಣುಗೋಪಾಲ್ ಜಿ, ಸಿದ್ದರಾಮಯ್ಯ ಜಿ, ಡಾಕ್ಟರ್ ಪರಮೇಶ್ವರ್ ಜಿ, ಖಾರ್ಗೆ ಜಿ, ವೀರಪ್ಪ ಮೊಯ್ಲಿ ಜಿ, ಶಿವಕುಮಾರ್ ಜಿ, ವಿ ಕೆ ಹರಿಪ್ರಸಾದ್ ಜಿ, ಮುನಿಯಪ್ಪ ಜಿ, ರಹಮಾನ್ ಖಾನ್ ಜಿ, ಸತೀಶ್ ಜರ್ಜೋಲಿ ಜಿ, ಸಾಕೆ ಸೆಲಜನಾಥ್ ಜಿ, ಡಿ ವಿ ನಾಯಕ್ ಜಿ, ಬೋಸೆ ರಾಜು ಜಿ, ರಮಣ್ಣಾ ಜಿ, ಕಾಂಗ್ರೆಸ್ ಪಾರ್ಟಿ ಹಮಾರೇ ಸಬ್ ಕಾರ್ಯಕರ್ತ ಭಾಯಿಯೋ ಬಹನೋ, ಪ್ರೆಸ್ ಕೆ ಹಮಾರೇ ಮಿತ್ರೋ, ಯೂತ್ ಕಾಂಗ್ರೆಸ್ ಎನ್ಎಸ್ಯುಐ, ಮಹಿಳಾ ಕಾಂಗ್ರೆಸ್ ಕೆ ಹಮಾರೇ ಸಬ್ ಲೋಕ, ಆಪ್ ಸಬ್ಕಾ ಯಹಾ ಫಿರ್ ಸೇ ಬಹುತ್ ಬಹುತ್ ಸ್ವಾಗತ್. ಗರ್ಮಿ ಕಾ ಸಮಯ ಹೈ, ಆಪ್ ದೂರ್ ದೂರ್ ಸೇ ಆಯೇ ಹೈ, ಇಸ್ಕೆ ಲಿಯೇ ದಿಲ್ ಸೇ ಬಹುತ್ ಬಹುತ್ ಧನ್ಯವಾದ. ದೇಶ ಮೇ ದೋ ಪ್ರಕಾರ ಕಿ ಸರ್ಕಾರೇ ಹೋ ಸಕ್ತಿ ಹೈ. ಏಕ್ ಸರ್ಕಾರ ಜೋ ದೇಶ ಕಾ ಯಾ ಪ್ರದೇಶ ಕಾ ಧನ್ ಪಾಂಚ ದಸ ಸಬ್ಸೆ ಅಮೀರ್ ಲೋಗೋ ಕೋ ದೇತಿ ಹೈ, ಔರ್ ದೂಸರಿ ಸರ್ಕಾರ ಜೋ ದೇಶ ಕಾ ಯಾ ಪ್ರದೇಶ ಕಾ ಧನ್ ಪೂರಿ ಕಿ ಪೂರಿ ಜನತಾ ಮೇ ದೇತಿ ಹೈ, ಸಬ್ಕೋ ಏಕ್ ಸಾಥ್ ಲೇಕರ್ ಆಗೇ ಚಲ್ತಿ ಹೈ. ಭಾರತ ದೇಶದಲ್ಲಿ ತಾವು ಎರಡು ರೀತಿಯ ಸರ್ಕಾರಗಳನ್ನು ನೋಡಬಹುದು. ಒಂದು ಸರ್ಕಾರ ಕೇವಲ 5-10 ಬಂಡವಾಳ ಶಾಹಿಗಳಿಗೆ ತಮ್ಮ ಎಲ್ಲ ಸರ್ಕಾರ ಧನವನ್ನು ಕೊಡ್ತಕ್ಕಂಥದ್ದು, ಮತ್ತು ಮತ್ತೊಂದು ಕಡೆ ಎಲ್ಲರನ್ನೂ ಸಹ ಒಂದಾಗಿ ಏನು ಸರ್ಕಾರದ ಬೊಕ್ಕಸದಲ್ಲಿ ಹಣ ಇದೆ ಅದನ್ನು ತಮಗೋಸ್ಕರ ವಿನಿಯೋಗ ಮಾಡಲು ಬಂದಿರತಕ್ಕಂಥ ಸರ್ಕಾರವನ್ನು ತಾವು ನೋಡಬಹುದು. ಜಹಾ ಭೀ ಬಿಜೆಪಿ ಕಿ ಸರ್ಕಾರ ಬಂತಿ ಹೈ, ಚಾಹೆ ವೋ ಗುಜರಾತ್ ಹೋ, ಚಾಹೆ ವೋ ದಿಲ್ಲಿ, ಪೂರಾ ಕಾ ಪೂರಾ ಫಾಯ್ದಾ ವೋ ಅಪ್ನೆ ಪಾಂಚ್ ದಸ್ ಉದ್ಯೋಗಪತಿ ಮಿತ್ರೋ ಕೋ ದೇತೆ ಹೈ. ಗುಜರಾತ್ ರಾಜ್ಯ ಇರಬಹುದು, ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ಅವರ ಸರ್ಕಾರ ಇರಬಹುದು, ಕೇವಲ 5-10 ಬಂಡವಾಳ ಶಾಹಿಗಳಿಗೆ ಮಾತ್ರ ಅನುಕೂಲ ಮಾಡತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಯಹಾ ಆನೆ ಸೇ ಪೆಹಲೆ ತೀನ್ ಚಾರ್ ಮಹೀನೆ ಮೇರಾ ಗುಜರಾತ್ ಮೇ ದೌರಾ ಹುವಾ, ಗುಜರಾತ್ ಕೆ ಮೇ ಹರ್ ಡಿಸ್ಟ್ರಿಕ್ಟ್ ಮೇ ಗಯಾ. ಇಲ್ಲಿ ಬರೋ ದಿನ ಮೊದಲು ನಾನು ಸುಮಾರು 3-4 ತಿಂಗಳ ಕಾಲ ಗುಜರಾತ್ ರಾಜ್ಯದಲ್ಲಿ ಪ್ರವಾಸ ಮಾಡಿದ್ದೆ. ಔರ್ ಜಹಾ ಭೀ ಮೇ ಗಯಾ, ಆದಿವಾಸಿ ಭಾಯಿಯೋ ನೇ ಮುಝೆ ಕಹಾ ಕಿ ನರೇಂದ್ರ ಮೋದಿ ಜಿ ನೇ ಹಮಾರಿ ಜಮೀನ್ ಛೀನ್ ಕರ್ ಉನ್ಕೆ 5-10 ಉದ್ಯೋಗಪತಿ ಮಿತ್ರೋ ಕೋ ದೇ ದಿ. ನಾನು ಗುಜರಾತ್ ರಾಜ್ಯದಲ್ಲಿ ಪ್ರವಾಸ ಮಾಡುವ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಆದಿವಾಸಿಗಳು ನನ್ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದರು, ಗುಜರಾತ್ನಲ್ಲಿರ್ತಕ್ಕಂಥ ಸರ್ಕಾರ ನಮ್ಮೆಲ್ಲರ ಜಮೀನನ್ನು ಸಹ ಕಸಿದುಕೊಂಡು ಅಲ್ಲಿರ್ತಕ್ಕಂಥ 5-10 ಬಂಡವಾಳ ಶಾಹಿಗಳಿಗೆ ನಮ್ಮ ಜಮೀನನ್ನು ಮಾರಾಟ ಮಾಡಿದ್ದಾರೆ ಅಂತ ಹೇಳಿ. ಮೈ ಆಪ್ಕೋ ಸಿರ್ಫ್ ದೋ ಉದಾಹರಣೆ ದೇನಾ ಚಾಹತಾ ಹೂಂ, ಆಜ್ ಎರಡೆರಡು ಉದಾಹರಣೆಗಳನ್ನ ತಮ್ಮಲ್ಲಿ ನಾನು ಇವತ್ತು ಹೇಳಲಿಕ್ಕೆ ಇಚ್ಛೆ ಬೀಳ್ತೇನೆ. ಏಕ್ ಕಂಪನಿಗೂ ಶ್ರೀ ನರೇಂದ್ರ ಮೋದಿ ಜಿ ನೇ ಗರೀಬೋ ಸೇ ಜಮೀನ್ ಛೀನ್ ಕರ್ 45,000 ಏಕರ್ ಜಮೀನ್ ದಿ. ಗುಜರಾತ್ನಲ್ಲಿ ಸುಮಾರು 35,000 ಎಕರೆಗಳಷ್ಟು ಜಮೀನನ್ನ ಒಬ್ಬ ಬಂಡವಾಳ ಶಾಹಿಗಳಿಗೆ ಅದನ್ನ ಕೊಟ್ಟಿದ್ದಾರೆ. ಗರೀಬೋ ಸೇ ಕಹಾ ಕಿ ತುಮ್ ಪರೆ ಹಟೋ
ये जमीन तुम्हारी नहीं है, ये जमीन हम इस उद्योगपति को देना चाहते हैं। बड़ोवे सरकार बहुत स्पष्टवा एचरक जमीन निम्दल जमीन ना निम्दुक उद्योगपति को आदिवासी मन भय वातावरण सृष्टि उद्योगपति को नरेंद्र मोदी जी ने एक रुपया प्रति मीटर के लिए 45,000 हेक्टेयर जमीन दी। उद्योगपति नरेंद्र मोदी सरकार ಸಾವಿರ ಎಕರೆ ಜಮೀನನ್ನು ಎಕರೆಗೆ ಒಂದು ರೂಪಾಯಿ ರೀತಿಯಲ್ಲಿ ಆ ಜಮೀನನ್ನು ತೋರಿಸಿ ಮಾಡಿದ್ದಾರೆ ಪ್ರತಿ ಮಹಿನೆ ಅಂದರ್ ಉಸಿ ಉದ್ಯೋಗಪತಿ ಉಸಿ ಜಮೀನ್ 3,000 ರೂಪಾಯಿ ಪ್ರತಿ ಮೀಟರ್ ಬೇಚಿ ಕೇವಲ ಮೂರೇ ಮೂರು ತಿಂಗಳಲ್ಲಿ ಈ ಒಂದು ಬಂಡವಾಳ ಶಾಲೆಗಳು ಏನು ಒಂದು ರೂಪಾಯಿಗೆ ಒಂದು ಎಕರೆ ಜಮೀನನ್ನು ತೆಗೆದುಕೊಂಡಿದ್ರು ಮೂರು ತಿಂಗಳಲ್ಲಿ 3,000 ರೂಪಾಯಿ ಹಾಗೆ ಅದನ್ನು बिक्री मारी जा रही। अब आप मुझसे पूछे तो किसको बेची ना और ना खेल यहां तक उसका माराट मारी थी ना खेल लगा सरकार की कंपनियों को बेची सरकारी कंपनी यावी ने आ कंपनी के ना कोता है मतलब मोदी जी ने उद्योगपति को जमीन दी 1 रुपया में और उद्योगपति ने 3,000 रुपए में वापस सरकार को बेची ಸರ್ಕಾರದಿಂದ ಜಮೀನನ್ನು ಅಕ್ವೈರ್ ಮಾಡಿಕೊಂಡು ಅದನ್ನು ಉದ್ಯೋಗಪತಿಗಳಿಗೆ 3,000 ರೀತಿಯಲ್ಲಿ ಅವರು ಸರ್ಕಾರ ಮಾರಿದ್ದಾರೆ ದೂಸರಾ ಉದಾಹರಣ ಏಕ ಕಂಪನಿ ಕೋ ನರೇಂದ್ರ ಮೋದಿ ಜೀ ನೇ ಟಾಟಾ ನ್ಯಾನೋ ಗಾಡಿ ಬನಾನೆ ಕೆ ಲಿಯೆ 35,000 ಕರೋಡ್ ರೂಪಾಯಿ ದಿಯೆ ಮತ್ತೊಂದು ಉದಾಹರಣೆ ಗುಜರಾತ್ನಲ್ಲಿ ಟಾಟಾ ಕಂಪನಿಯವರಿಗೆ ನ್ಯಾನೋ ಕಾರನ್ನು ಉತ್ಪಾದನೆ ಮಾಡಲು 33,000 ಕೋಟಿ ರೂಪಾಯಿಗಳ ಸಾಲವನ್ನು ನೀಡಿದ್ದಾರೆ ಗರೀಬೋದ ಜಮೀನ್ ಚೀನಿ ಆದಿವಾಸಿಯೋದ ಜಮೀನ್ ಚೀನಿ ಉಂಟೆ ಪಾನಿ ಉಂಟೆ ಬಿಜ್ಲಿ ನೀ पूरे हिंदुस्तान में मनरेगा चलाने के लिए दिया उतना पैसा नरेंद्र मोदी जी ने टाटा नैनो कंपनी को एक कंपनी को दिया ये यूपीए सरकार मनरेगा कार्यक्रम महात्मा गांधी राष्ट्रीय उद्योग खातरी योजना 33,000 कोटि रूपये ना को कार्यक्रम अस्टे हण ಕೇವಲ ಒಂದೇ ಒಂದು ಉದ್ಯಮಿಗೆ ನಾನೋ ಕಾರ್ ಉತ್ಪಾದನೆ ಮಾಡಲು ನರೇಂದ್ರ ಮೋದಿ ಅವರು ಸರ್ಕಾರ ಕೊಟ್ಟಿದೆ ಮತ್ತೆ ಸಬ್ಸೆ ಮಜೆದಾರ್ ಬಾತ್ ಯೇ ಕಿ ಟಾಟಾ ಕಂಪನಿ ಕಿ ನ್ಯಾನೋ ಗಾಡಿ ಆಪ್ಕೋ ಪೂರೆ ಹಿಂದೂಸ್ತಾನ್ ಮೇ ಕಹೀ ನಹೀ ದಿಖಾಯಿ ದೇಗಿ ಇಷ್ಟಾದ್ರೂ ಸಹ ನಾವು ಇಡೀ ಭಾರತ ದೇಶದಲ್ಲಿ ನೋಡಿದಾಗ 33,000 ಕೋಟಿ ತೆಗೆದುಕೊಂಡು ಕಾರ್ ಉತ್ಪಾದನೆಗೆ ತೆಗೆದುಕೊಂಡಂತ ಹಣದಲ್ಲಿ ನೀವು ಇಡೀ ಭಾರತ ದೇಶದಲ್ಲಿ ನೋಡಿದಾಗ ಎಲ್ಲೂ ಸಹ ನ್ಯಾನೋ ಕಾರ್ ತಮಗೆ ಕಣ್ಣಿಗೆ ಕಾಣಿಸೋದಿಲ್ಲ ಕ್ಯಾ ಆಪ್ನೆ ಕರ್ನಾಟಕ ಕಿ ಸಡಕೋ ಪೆ ನರೇಂದ್ರ ಮೋದಿ ಜಿ ವಾಲಿ 35,000 ಕರೋಡ್ ರೂಪಾಯಿ ವಾಲಿ ನ್ಯಾನೋ ಗಾಡಿ ದೇಖಿಯೇ ಕರಿ ಏನು 33,000 ಕೋಟಿ ರೂಪಾಯಿ ಏನು ಟಾಟಾ ಕಂಪನಿಯವರಿಗೆ ಕೊಟ್ಟಿದ್ರು ಅದರಿಂದ ಏನಾದರೂ ಜನಗಳಿಗೆ ಅನುಕೂಲ ಆಗಿದ್ದ ತಮಗೆ ಕಾರನಾದರೂ ಕೊಟ್ಟಿದ್ದಾರೆ ಅಂತ ಹೇಳಿ ನಾನು ಕೇಳ್ತಾ ಇದ್ದೇನೆ एक भी आपको नहीं दिखाई देगी यदावन गाड़ी कानता यदावन नैनो कार कानता ट्राइबल सब ब्रांड और दलितों को जो पैसा जाता है उसके बारे में मैं बोलना चाहता हूं ये दलितरों को तो आदिवासी हणवन मंजूर माता अद्वान निश्चय बीते ಸಿದ್ದರಾಮಯ್ಯ ಜಿ ಕರ್ನಾಟಕ ಮೇ 27,700 ಕರೋಡ್ ರೂಪಾಯಿ ದಲಿತೋ ಆದಿವಾಸಿಯೋ ಕೋ ದೇ
ಸತತ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಆದಿವಾಸಿಗಳು ಮತ್ತು ದಲಿತರಿಗೆ 27,700 ರೂಪಾಯಿಗಳನ್ನು ಮಂಜೂರು ಮಾಡಿದ್ದಾರೆ. ಔರ್ ಪೂರೆ ಹಿಂದೂಸ್ತಾನ್ ಮೇ ನರೇಂದ್ರ ಮೋದಿ ಆದಿವಾಸಿಯೋ ದಲಿತೋ ಕೋ ಸಿರ್ಫ 55,000 ರೂಪಾಯಿ ದಿತ್ತೆ. ಒಂದು ಕಡೆ ಕರ್ನಾಟಕ ರಾಜ್ಯದಲ್ಲಿ 27,700 ರೂಪಾಯಿ ಕೊಟ್ಟರೆ ಮತ್ತೊಂದು ಕಡೆ ಇಡೀ ಭಾರತ ದೇಶಕ್ಕೆ ನರೇಂದ್ರ ಮೋದಿಯವರು ಮಂಜೂರು ಮಾಡಿರ್ತಕ್ಕಂಥ ಹಣ 54,000 ಕೋಟಿ ರೂಪಾಯಿಗಳು ಮಾತ್ರ ಇಡೀ ರಾಷ್ಟ್ರದಲ್ಲಿ. ಮತ್ತ ಪಾರ್ಟಿ ಸಿರ್ಫ್ ಕರ್ನಾಟಕ ಏನು ನರೇಂದ್ರ ಮೋದಿಯವರು ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಆದಿವಾಸಿಗಳು ಮತ್ತು ದಲಿತರಿಗೆ 54,000 ಕೋಟಿ ರೂಪಾಯಿಗಳನ್ನು ದೇಶದಲ್ಲಿ ಕೊಟ್ಟಿದ್ರು, ಅದರ ಅರ್ಧದಷ್ಟು ಭಾಗ ಅಂದರೆ 27,700 ಕೋಟಿ ರೂಪಾಯಿಗಳನ್ನ ಆದಿವಾಸಿ ಮತ್ತು ದಲಿತರ ಅಭಿವೃದ್ಧಿಗಾಗಿ ಕೇವಲ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಕೊಟ್ಟಿದೆ ಅಂತ ಹೇಳಿ ಕಿಚ್ಚೆ ಬೀಳ್ತೇನೆ. ಮನವು ಆನೆಯುತ್ತೆ ಉನ್ಕಿ ಜಹಾ ಭೀ ಸ್ಟೇಟ್ ಕಿ ಸರ್ಕಾರ ಹೋತಿ ಹೈ ಜೋ ಆಪ್ಕಾ ಪೈಸಾ ಹೈ ಆದಿವಾಸಿಯೋ ಕಾ ಪೈಸಾ ಹೈ ದಲಿತೋ ಕಾ ಪೈಸಾ ಹೈ ವೋ ಆಪ್ಕೋ ನಹಿ ದೇತೆ ಹೈ. ಅಲ್ಲಿಗೆ ಅದು ನಿಲ್ಲಿಲ್ಲ. ಯಾವ ಹಣ ದಲಿತರು ಆದಿವಾಸಿಗಳಿಗೆ ಸೇರಿದೆ ಆ ಹಣವನ್ನು ಸಹ ಬೇರೆ ರಾಜ್ಯಗಳನ್ನು ಸಹ ತಮ್ಮವರೆಗೂ ತಲುಪಿಸಲಿಕ್ಕೆ ಈ ಸರ್ಕಾರದಲ್ಲಿ ಆಗ್ತಾ ಇಲ್ಲ. ವೋ ಆಕೆ ಹಾಕ್ ನೀ ಆತಾ ಹೈ ವೋ ಸರ್ಕ ಬನಾನೆ ಮೇ ಯಾ ದೂಸರೆ ಲೋಗೋ ಮೇ ಹಾಕ್ ಜಾತಾ ಹೈ. ಏ ಹಣ ಏನು ತಾವೆಲ್ಲರೂ ಸಹ ಕಷ್ಟವಿದ್ದು ಖಜಾನೆಯನ್ನು ತುಂಬಿಸಿರ್ತೀರಿ, ಆ ಹಣ ದಲಿತರ ಆದಿವಾಸಿ ಕೈಯಲ್ಲಿ ಹೋಗೋದಿಲ್ಲ, ಅವರು ಬೇರೆಯವರ ಕೈಯಲ್ಲಿ ಹಣವನ್ನು ಹೋಗ್ತಾ ಇದೆ. ಕಿಸಾನಿ ಥೋಡಿ ಬಾತ್ ಕರ್ನಾ ಚಾಹತಾ ಹೂ ರೈತರ ಬಗ್ಗೆ ಕೆಲವು ವಿಚಾರಗಳಲ್ಲಿ ತಮ್ಮ ಮುಂದೆ ಹೇಳಿ ಕಿಚ್ಚೆ ಬೀಳ್ತೇನೆ. ಮೋದಿ ಜಿ ಜಹಾ ಭೀ ಜಾತೆ ಹೈ ಕಿಸಾನ್ ಕಿ ಬಾತ್ ಕರ್ತೆ ಹೈ. ನರೇಂದ್ರ ಮೋದಿ ಅವರು ಯಾವುದೇ ಪ್ರದೇಶದಲ್ಲಿ ಹೋದ್ರೂ ಸಹ ರೈತರ ಬಗ್ಗೆ ಮಾತಾಡ್ತಾರೆ. ಮೇ ಸ್ವಯಂ ಉಂಟೆ ಆಫೀಸ್ ಗ್ಯಾ ಏಕ್ ಬಾರ್ ಗ್ಯಾ ಹೂ ನಾನು ಸ್ವತಃ ಅವರ ಕಚೇರಿಯಲ್ಲಿ ಒಂದೇ ಒಂದು ಸಾರಿ ನಾನು ಹೋಗಿದ್ದೆ. ಅವ್ರು ನೆನ್ನೆ ಉಂಟೆ ಕಹ ಮೋದಿಜಿ ಆಪ್ನೆ ಹಿಂದೂಸ್ತಾನ್ ಕೆ ಸಬ್ಸೆ ಬಡೆ ಉದ್ಯೋಗಪತಿಯೋ ಕಾ ಲಾಖೋ ಕರೋಡ್ ರೂಪಾಯಿ ಮಾತ್ ಕ್ಯಾ ಹೈ. ಆ ಒಂದು ಕಚೇರಿಗೆ ಹೋದ ಸಂದರ್ಭದಲ್ಲಿ ನಾನು ನರೇಂದ್ರ ಮೋದಿ ಅವರನ್ನು ಕೇಳಿದೆ, ಮೋದಿಯವರೇ ನೀವು ಉದ್ಯೋಗಪತಿಗಳಿಗೆ 130,000 ಕೋಟಿಗಳ ಸಾಲವನ್ನು ಮನ್ನಾ ಮಾಡಿದ್ದೀರಿ, आप हिंदुस्तान के सबसे बड़े 10 उद्योगपतियों का कर्जा माफ करते हो
पिछले साल आपने 1,50,000 करोड़ रुपए माफ किया उनका। नरेंद्र मोदी और कचेरी नरेंद्र मोदी और हर ना हिंदी वर्ष ತಾವು ಇಡೀ ರಾಷ್ಟ್ರದಲ್ಲಿರ್ತಕ್ಕಂಥ 10 ದೊಡ್ಡ ದೊಡ್ಡ ಉದ್ಯೋಗಪತಿಗಳ ಸಾಲವನ್ನು ಮನ್ನಾ ಮಾಡಿದ್ರಿ. ಹಮಾರಿ ಸರ್ಕಾರ ಥೀ, ಯುಪಿಎ ಕಿ ಸರ್ಕಾರ ಥೀ, ತೋ ಕಿಸಾನ್ ಹಮಾರೆ ಪಾಸ್ ಆಯೆ ಔರ್ ಹಮ್ನೆ ಆಪ್ಕಾ 70,000 ಕರೋಡ್ ರುಪಿಯಾ ಕರ್ಜಾ ಮಾಫ್ ಕಿಯಾ ಥಾ. ಯುಪಿಎ ಸರ್ಕಾರ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಯುಪಿಎ ಸರ್ಕಾರ ಇದ್ದಾಗ ರೈತರೆಲ್ಲರೂ ಸಹ ನಮ್ಮಲ್ಲಿ ಬಂದು ಒಂದು ಬೇಡಿಕೆಯನ್ನಿಟ್ಟಿದ್ರು. ಆ ಬೇಡಿಕೆ ಇಡೀ ರಾಷ್ಟ್ರದಲ್ಲಿರ್ತಕ್ಕಂಥ ರೈತರ ಸಾಲ ಮನ್ನಾ ಮಾಡಬೇಕು ಅಂತ ಹೇಳಿ. ಆಗ ಯುಪಿಎ ಸರ್ಕಾರ, ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿದ್ದಂತಹ ಯುಪಿಎ ಸರ್ಕಾರ 70,000 ಕೋಟಿ ರೂಪಾಯಿಗಳ ಸಾಲವನ್ನು ಮನ್ನಾ ಮಾಡಿರ್ತಕ್ಕಂಥ ತಮ್ಮ ಮುಂದೆ ನಿರ್ದೇಶನ ಇದೆ. ಮಗಧ್ಯ ಸವಾಲ್ ಮೋದಿ ಜೀ ಪೂಜಾ ಕಿ ಕ್ಯಾ ಹಿಂದೂಸ್ತಾನ್ ಕಿಸಾನ್ ಕಾ ಕರ್ಜಾ ಮಾಫ್ ಕರೋಗೆ? ನರೇಂದ್ರ ಮೋದಿ ಜೀ ಮೇರೆ ಸವಾಲ್ ಕಾ ಜವಾಬ್ ನೀ ದಿಯಾ. ನರೇಂದ್ರ ಮೋದಿ ಅವರಲ್ಲಿ ನಾನು ಕೇಳಿದಾಗ ಈ ಭಾರತ ದೇಶದಲ್ಲಿರ್ತಕ್ಕಂಥ ಬಡ ರೈತರ ಸಾಲ ಮನ್ನಾ ಮಾಡ್ತೀರಾ ಅಂತ ಕೇಳಿದಾಗ ನರೇಂದ್ರ ಮೋದಿ ಅವರ ಬಾಯಿ ಎರಡು ಮಾಡಲಿಲ್ಲ, ಬಾಯಿ ಮುಚ್ಚಲಿಲ್ಲ. ಕುಚಿ ಸಮಯ ಬಾದ್ ಮೇನೆ ಸಿದ್ದರಾಮಯ್ಯ ಜೀ ಪೂಜಾ ವಹಿ ಸವಾಲ್ ಜೊ ಮೇನೆ ಮೋದಿ ಜೀ ಪೂಜಾ. ಸಿದ್ದರಾಮಯ್ಯ ಜೀ ಆಪ್ಕೋ ಕ್ಯಾ ಲಗ್ತಾ ಹೈ ಕಿಸಾನೋ ಕಾ ಕರ್ಜಾ ಮಾಫ್ ಹೋನಾ ಚಾಹಿಯೇ? ಔರ್ ಮೈ ಆಪ್ಕೋ ಬತಾತಾ ಹೂನ್ 3-4 ದಿನ ಕೇ ಅಂದರ್ ಸಿದ್ದರಾಮಯ್ಯ ಜೀ ನೇ ಕರ್ನಾಟಕ ಮೇ ಕಿಸಾನೋ ಕಾ 8,000 ಕರೋಡ್ ರುಪಯಾ ಕರ್ಜಾ ಮಾಫ್ ಕರ್ ದಿಯಾ. ಕೆಲವೇ ಕೆಲವು ನಿಮಿಷದ ನಂತರ ನಾನು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರೆಲ್ಲ ಕೇಳಿದೆ, ಕರ್ನಾಟಕ ರಾಜ್ಯದಲ್ಲಿ ರೈತರ ಸಾಲ ಮನ್ನಾ ಮಾಡಬಹುದಾ ಅಂತ ಹೇಳಿ. ಸಿದ್ದರಾಮಯ್ಯ ಅವರು ಕೇವಲ 10-15 ನಿಮಿಷಗಳಲ್ಲಿ ಪುನಃ ನನಗೆ ಹೇಳಿದ್ರು, ನಾವು 8,000 ಕೋಟಿ ರೂಪಾಯಿಗಳಷ್ಟು ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳಿ. ತೊ ಮೇರಾ ಕಹನಾ ಹೈ ಕಿ ಬಿಜೆಪಿ ಪೂರಾ ಕಾ ಪೂರಾ ಕಾಮ ಅಪ್ನೆ 5-10 ಉದ್ಯೋಗಪತಿಯ ಮಿತ್ರೋಗೆ ಲಿಯೇ ಕರ್ತೇ ಹೈ. ನಾವು ಹೇಳ್ತಕ್ಕಂಥ ವಿಚಾರ ಏನು ಅಂತ ಹೇಳಿದ್ರೆ, ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ, ನರೇಂದ್ರ ಮೋದಿ ಅವರ ಸರ್ಕಾರ ಕೇವಲ 5 ಅಥವಾ 10 ಬಂಡವಾಳಶಾಹಿಗಳಿಗೆ ಸಹಾಯ ಮಾಡತಕ್ಕಂಥ ಕೆಲಸವನ್ನೇ ಮಾಡ್ತಾ ಇದೆ. ವಿನಃ ಕುಂ ಸಾಲ್ ಪಹಲೆ ಆಪ್ನೆ ಹಮಸೆ 371J ಆರ್ಟಿಕಲ್ 371J ಕೀ ಮಾಂಗಿ ಥೀ. ಕೆಲ ವರ್ಷಗಳ ಹಿಂದೆ ಹೈದರಾಬಾದ್ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ನಾಯಕರು ಸಹ ಸಂವಿಧಾನದಲ್ಲಿ ತಿದ್ದುಪಡಿ ತಂದು ಅದರಲ್ಲಿ 371J ತರಬೇಕು ಅಂತ ಹೇಳಿ ನಮ್ಮಲ್ಲಿ ಬೇಡಿಕೆ ಇಟ್ರಿ. ಉಸ್ ಸಮಯ ಅಡ್ವಾನಿ ಜಿ ಹೋಮ್ ಮಿನಿಸ್ಟರ್ ಥೇ, ಉನ್ನೋನೆ ಕಹಾ ಕಿ ಯೇ ಕಾಮ್ ಕಿಯಾ ಹೀ ನಹೀ ಜಾ ಸಕ್ತಾ ಹೈ. ಆ ಒಂದು ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಲಾಲ್ ಕೃಷ್ಣ ಅದ್ವಾನಿ ಅವರು ಗೃಹ ಮಂತ್ರಿಗಳಾಗಿದ್ದರು. ಅವರ ಮುಂದೆ ಬೇಡಿಕೆ ಇಟ್ಟಾಗ ಯಾವುದೇ ಕಾರಣಕ್ಕೆ ಈ ಒಂದು 371J ಮಾಡಲಿಕ್ಕಾಗೋದಿಲ್ಲ ಅಂತ ಹೇಳಿ ಅವರು ಹೇಳಿದ್ರು. ದಿಲ್ಲಿ ಮಾನಿ ಸರ್ಕಾರ ಆಯ್ ಔರ್ ಹಮ್ನೆ ಜೊ ವಾಯ್ದಾ ಆಪ್ಸೆ ಕಿಯಾ ಥಾ 371J ಕಾ ಹಮ್ನೆ ಉಸ್ಕೋ ಆಪ್ಕೆ ಲಿಯೇ ಪೂರಾ ಕಿಯಾ. ಕೇಂದ್ರ ಸರ್ಕಾರದಲ್ಲಿ ದೆಹಲಿಯಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬಂದ ನಂತರ ನಾವೆಲ್ಲರೂ ಸಹ ನಮ್ಮಲ್ಲಿ ಆಶ್ವಾಸ ಏನು ಕೊಟ್ಟಿದ್ವಿ, ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದರೆ ನಾವು ಏನು ಸಂವಿಧಾನದಲ್ಲಿ 371 ತಿದ್ದುಪಡಿಯನ್ನು ತಂದು ತಮಗೆ 371J ಕೊಡ್ತೀವಿ ಅಂತ ಹೇಳಿ ಆ ಬೇಡಿಕೆಯನ್ನು ನಾವು ಈಡೇರಿಸಿದ್ದೀವಿ. ಅವ್ರೆ ಯಾಕೆ ಏನಿ ಕೇಳ ಚಾಹತಾ ಹೂ, ಖಾರ್ಗೆ ಜಿ ಬೇಟೆ, ಖಾರ್ಗೆ ಜೀನೆ 371J ಕೆ ಲಿಯೇ ಕಾಮ್ ಕಿಯಾ ಔರ್ ಉನ್ಕೆ ಬಿನಾ 371J ನಹೀ ಕಿಯಾ ಜಾ ಸಕ್ತಾ ಥಾ. ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಬಿಟ್ಟೇನೆ, ಮಲ್ಲಿಕಾರ್ಜುನ್ ಖಾರ್ಗೆ ಅವರು ಸತತವಾಗಿ ಏನು ಸಂವಿಧಾನದಲ್ಲಿ 371J ತಿದ್ದುಪಡಿ ತರಬೇಕು ಅಂತೇಳಿ ಹೋರಾಟ ಮಾಡಿದ್ರು. ಖರ್ಗೆ ಅವರ ಹೋರಾಟ ಇಲ್ಲದೆ ಇದ್ರೆ ಈ ಪ್ರದೇಶಕ್ಕೆ ಸಂವಿಧಾನದಲ್ಲಿ 371J ನಮಗೆ ಸಿಗ್ತಾ ಇರಲಿಲ್ಲ. 371J ಪಹಲೆ ಯಾ 350 ಕರೋಡ್ ರೂಪಾಯಿ ಅರ್ಪಣ ಏನು ತಿದ್ದುಪಡಿ ಬರುವ ಮುನ್ನ 371J ತಿದ್ದುಪಡಿ ಬರುವ ಮೊದಲು ಈ ಒಂದು ಪ್ರದೇಶಕ್ಕೆ 350
ಕೋಟಿ ರೂಪಾಯಿಗಳು ಮಾತ್ರ ಅನುದಾನವಾಗಿ ಬರ್ತಾ ಇತ್ತು. 371 ಜೆ ಕೆ ಬಾದ್ ಕರ್ನಾಟಕ ಕಿ ಸರ್ಕಾರ ಆಪ್ಕೋ ಯಹಾ 4000 ಕರೋಡ್ ರೂಪಾಯಿ ದೇತಿ ಹೈ. 371ನೇ ಜೆ ತಿದ್ದುಪಡಿ ಆದ ನಂತರ ಕರ್ನಾಟಕ ಸರ್ಕಾರ ಈಗ ನಿಮಗೆ 4000 ಕೋಟಿ ರೂಪಾಯಿಗಳ ಅನುದಾನವನ್ನ ಈ ಪ್ರದೇಶದಲ್ಲಿ ವೆಚ್ಚ ಮಾಡ್ತಾ ಇದೆ. 20,000 ಲೋಕಕ್ಕೂ ಸರ್ಕಾರಿ ರೋಜಗಾರ, 20,000 ಜನ ಯುವಕರಿಗೆ ಸರ್ಕಾರಿ ಉದ್ಯೋಗ ಲಭ್ಯವಾಗಿದೆ. ಪೂರೆ ಪ್ರದೇಶ ಮೇ 19,000 ಇಂಜಿನಿಯರಿಂಗ್ ಆರ್ ಮೆಡಿಕಲ್ ಕಾಲೇಜ್ ಸೀಟೆ ಆಗಲೇ ರಿಸರ್ವ್ಡ್ ಹೈ. ಈ ಒಂದು ಭಾಗದಲ್ಲಿ ಸುಮಾರು 21,000 ಇಂಜಿನಿಯರಿಂಗ್ ಕಾಲೇಜು ಮತ್ತು ಮೆಡಿಕಲ್ ಕಾಲೇಜಿನ ಸೀಟನ್ನು ಈ ಭಾಗದ ಜನಗಳಿಗೆ ಮೀಸಲಾಗಿಟ್ಟಿದೆ. ಆ ಪ್ರದೇಶ ಮೇ 22,000 ನೌಕರಿಯ ಹೈದರಾಬಾದ್ ಕರ್ನಾಟಕ ಆಗಲೇ ರಿಸರ್ವ್ಡ್ ಹೈ. ಈ ಒಂದು ಪ್ರದೇಶದಲ್ಲಿ 22,000 ಉದ್ಯೋಗ ಅವಕಾಶಗಳನ್ನು ಮೀಸಲಾಗಿದೆ. ಬೀದರ್, ಕೊಪ್ಪಲ್, ಗುಲ್ಬರ್ಗಾ ಮೇ 3 ನೈ ಮೆಡಿಕಲ್ ಕಾಲೇಜ್ ಹೊರೆ. ಬೀದರ್, ಕೊಪ್ಪಲ್, ಗುಲ್ಬರ್ಗಾ ಈ ಒಂದು ಪ್ರದೇಶದಲ್ಲಿ ಈಗಾಗಲೇ ನಾವು 3 ಮೆಡಿಕಲ್ ಕಾಲೇಜುಗಳನ್ನು ಸಹ ನಾವು ಪ್ರಾರಂಭ ಮಾಡಿದ್ದೇವೆ. ಅದು ಯಾಕೆ ಬಿಜೆ ಮೋದಿಜಿಗೆ ವಾಯ್ದೆ 15 ಲಕ್ಷ ರೂಪಾಯಿ ಹರ್ ಬ್ಯಾಂಕ್ ಅಕೌಂಟ್ ಮೇ ಡಾಲ್ನೆ ಕಾ ವಾಯ್ದಾ ದಿಯಾ. ನರೇಂದ್ರ ಮೋದಿ ಅವರು ಎಲ್ಲ ಖಾತೆಗಳಲ್ಲೂ ಸಹ 15 ಲಕ್ಷ ರೂಪಾಯಿಯನ್ನು ಠೇವಣಿ ಮಾಡುತ್ತೆ ಅಂತ ಹೇಳಿದ್ರು. ಆಪ್ಸೆ ಮೇ ಪೂಛನಾ ಚಾಹತಾ ಹೂ ಯಹಾ ಕೋಯಿ ಭೀ ಏಕ್ ಯುವಾ ಹೈ ಜಿಸ್ಕೆ ಬ್ಯಾಂಕ್ ಅಕೌಂಟ್ ಮೇ ನರೇಂದ್ರ ಮೋದಿ ಜಿ ನೇ 15 ಲಕ್ಷ ಛೋಡೋ 10 ರೂಪಾಯಿ ಡಾಲೆ ಹೋ. ನಾನಲ್ಲಿ ಗಮನ ಕೇಳಲಿಕ್ಕೆ ನರೇಂದ್ರ ಮೋದಿ ಅವರು 15 ಲಕ್ಷ ಒಂದ್ ಕಡೆ ಇರಲಿ, ನಿಮ್ಮ ಖಾತೆಯಲ್ಲಿ 10 ರೂಪಾಯಿ ಆದರೂ ಹಾಕಿದ್ದಾರ ಅನ್ನೋದು ತಾವು ಹೇಳಬೇಕಾಗುತ್ತೆ. 10 ರೂಪಾಯಿ ಹಾಕಿದ್ದಾರ, 10 ರೂಪಾಯಿ ಆದರೂ ನಿಮ್ಮ ಅಕೌಂಟ್ಗೆ ಬಂದಿದ್ಯಾ? ಜೋರಾಗಿ ಹೇಳಬೇಕು, ಅವರು ಕೇಳತ್ತಾರ ಬಂದಿದ್ಯಾ? ಮೋದಿ ಜಿನೇ ಕಹಾ ಥಾ ಹರ್ ಸಾಲ 2 ಕರೋಡ್ ಯುವಾವ್ ರೋಜ್ಗಾರ್ ದೇಂಗೆ. ನರೇಂದ್ರ ಮೋದಿ ಅವರು ಮತ್ತೊಂದು ಆಶ್ವಾಸನೆಯನ್ನು ನೀಡಿದ್ರು, ಪ್ರತಿ ವರ್ಷ 2 ಕೋಟಿ ಉದ್ಯೋಗಾವಕಾಶಗಳನ್ನು ಈ ರಾಷ್ಟ್ರದಲ್ಲಿರ್ತಕ್ಕಂಥ ಯುವಕರಿಗೆ ನಾವು ಕೊಡ್ತೀವಿ ಅಂತ ಹೇಳಿ ಪಾರ್ಲಿಮೆಂಟ್ ಮೇ ಹಮ್ನೆ ಪೂಛಾ, ಉನ್ಕೆ ಮಂತ್ರಿ ಸೇ ಪೂಛಾ, ಮೋದಿ ಜಿನೇ 2 ಕರೋಡ್ ಯುವಾವ್ ಕೋ ರೋಜ್ಗಾರ್ ದೇನೆ ಕಿ ಬಾತ್ ಕಿ, ಬತಾವ್ ಕಿತ್ನೆ ಯುವಾವ್ ಕೋ ರೋಜ್ಗಾರ್ ದಿಯಾ? ಪಾರ್ಲಿಮೆಂಟ್ ಅಲ್ಲಿ ನಾನು ನರೇಂದ್ರ ಮೋದಿ ಅವರಿಗೆ ಪ್ರಶ್ನೆ ಮಾಡಿದೆ, ಅವರ ಮಂತ್ರಿಮಂಡಲದಲ್ಲಿರ್ತಕ್ಕಂತಹ ಸದಸ್ಯರನ್ನ ಪ್ರಶ್ನೆ ಮಾಡಿದೆ, ಎಷ್ಟು ಯುವಕರಿಗೆ ತಾವು ಉದ್ಯೋಗಾವಕಾಶಗಳನ್ನು ಕೊಟ್ಟಿದ್ದೀರಿ, ತಾವು 2 ಕೋಟಿ ಉದ್ಯೋಗಾವಕಾಶಗಳನ್ನು ಕೊಡ್ತೀನಿ ಅಂತ ಭರವಸೆ ನೀಡಿದ್ರಿ. ಹಮ್ಮೆ ಅವ್ರೆ ಕಾ ಹಿಂದೂಸ್ತಾನ ಕಾ ಚೈನಾ ಸೇ ಮುಕಾಬಲಾ ಹೈ, ಜಹಾ ಭೀ ಹಮ್ ದೇಖತೆ ಹೈ ಮೇಡ್ ಇನ್ ಚೈನಾ, ಮೇಡ್ ಇನ್ ಚೈನಾ, ಮೇಡ್ ಇನ್ ಚೈನಾ, ಮೇಡ್ ಇನ್ ಚೈನಾ ದಿಖಾಯಿ ದೇತಾ ಹೈ. ನಮ್ಮ ಪೈಪೋಟಿ, ಭಾರತ ದೇಶದ ಪೈಪೋಟಿ ಇರ್ತಕ್ಕಂಥದ್ದು ಚೈನಾ ದೇಶದೊಂದಿಗೆ. ಎಲ್ಲೇ ನೋಡಿದ್ರೂ ಸಹ ಮೇಡ್ ಇನ್ ಚೈನಾ, ಮೇಡ್ ಇನ್ ಚೈನಾ, ಮೇಡ್ ಇನ್ ಚೈನಾ ಅನ್ನೋದು ಕಾಣ್ತಾ ಇದೆ. ಶರ್ಟ್ ಖರೀದೋ ಮೇಡ್ ಇನ್ ಚೈನಾ, ಪ್ಯಾಂಟ್ ಖರೀದೋ ಮೇಡ್ ಇನ್ ಚೈನಾ, ಕ್ಯಾಮ್ರಾ ಖರೀದೋ ಮೇಡ್ ಇನ್ ಚೈನಾ, ಗಾಡಿ ಖರೀದೋ ಮೇಡ್ ಇನ್ ಚೈನಾ. ತಾವು ವಾಚ್ ಗಡಿಯಾರ ಖರೀದಿ ಮಾಡಿ, ಕ್ಯಾಮ್ರಾ ಖರೀದಿ ಮಾಡಿ, ಟೆಲಿಫೋನ್ ಖರೀದಿ ಮಾಡಿ, ಯಾವುದೇ ನೋಡಿದ್ರೂ ಸಹ ಮೇಡ್ ಇನ್ ಚೈನಾ ಅಂತ ಕಾಣ್ತಾ ಇದೆ. ಚೈನಾ 24 ಗಂಟೆ ಮೇ 50,000 ಯುವಾಂಗಲು ದಾಟಿದ್ದಾರೆ. ಚೈನಾ ದೇಶದಲ್ಲಿ 24 ಗಂಟೆಗಳಲ್ಲಿ 50,000 ಉದ್ಯೋಗಾವಕಾಶಗಳನ್ನು ಅವ್ರ ಜನತೆ ಕೊಡ್ತಾ ಇದ್ದಾರೆ. ಅವ್ರೆ ಮೋದಿ ಸರ್ಕಾರ ಪೂಜಾ ಆ 24 ಗಂಟೆ ಬೇಕೆ ಲೋಕಗಳು. ನಾನು ಮೋದಿ ಸರ್ಕಾರದಲ್ಲಿ ಕೇಳಿದಾಗ 24 ಗಂಟೆಗಳಲ್ಲಿ ತಾವು ಎಷ್ಟು ಉದ್ಯೋಗಗಳನ್ನು ಸೃಷ್ಟಿ ಮಾಡಿದ್ದೀರ ಅಂತ ಹೇಳಿ ಉಂಟ ಜವಾಬ್ ಆತಾ ಹೇ 24 ಗಂಟೆ ಮೇ ಪೂರೆ ಹಿಂದೂಸ್ತಾನ ಮೇ ನರೇಂದ್ರ ಮೋದಿ ಜಿ ಸರ್ಕಾರ 450 ಯುವಾವ್ ರೋಜಗಾರಿ. ಮೋದಿ ಸರ್ಕಾರದಿಂದ ಉತ್ತರ, ನಾವು 24 ಗಂಟೆಗಳಲ್ಲಿ ಕೇವಲ 450 ಉದ್ಯೋಗ ಅವಕಾಶಗಳನ್ನು ಸೃಷ್ಟಿ ಮಾಡಲಿಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಏಕ ತರಫ್ ಚೈನಾ 50,000, ದೂಸರಿ ತರಫ್ ನರೇಂದ್ರ ಮೋದಿ ಜಿ 450. ಒಂದು ಕಡೆ ಚೈನಾ ದೇಶ 24 ಗಂಟೆಗಳಲ್ಲಿ 50,000 ಉದ್ಯೋಗ ಅವಕಾಶಗಳನ್ನು ಸೃಷ್ಟಿ ಮಾಡತಕ್ಕಂಥ ಶಕ್ತಿ, ಮತ್ತೊಂದು ಕಡೆ ನರೇಂದ್ರ ಮೋದಿ ಅವರ ಸರ್ಕಾರ
24 ಗಂಟೆಗಳಲ್ಲಿ ಕೇವಲ 450 ಉದ್ಯೋಗಗಳನ್ನು ಸೃಷ್ಟಿ ಮಾಡತಕ್ಕಂತ ಶಕ್ತಿ ಏ ನರೇಂದ್ರ ಮೋದಿಜಿಗೆ ಸಜ್ಜಾಯಿ. ಇದು ನರೇಂದ್ರ ಮೋದಿ ಅವರು ಮಾಡ್ತಾ ಇರ್ತಕ್ಕಂತ ಸತ್ಯ. ಕಿಸಾನೋ ಕರ್ಜ ಮಾಫಿ ಕರೆಂಗೇ, ಯುವಾಕು ರೋಜಗಾರ ನಹೀ ದೇಂಗೇ, ಆದಿವಾಸಿಯೋಗಿ ಮದದ ನಹೀ ಕರೆಂಗೇ, ದಲಿತೋಗಿ ಮದದ ನಹೀ ಕರೆಂಗೇ, ಮಗರ್ ಭೂಮಿನಕ್ಕೆ ಅಂದರ್ ಲಾಖೋ ಕರೋಡ್ ರೂಪಾಯಿ ಹಿಂದೂಸ್ತಾನ್ ಕೆ 10 ಸಬ್ಸೆ ಬಡೆ ಉದ್ಯೋಗಪತಿಯೋಗ ಹವಾಲೆ ಕರ್ತೇವೆ. ನರೇಂದ್ರ ಮೋದಿ ಅವರು ರೈತರ ಸಾಲ ಮನಾ ಮಾಡಲಿಕ್ಕೆ ತಯಾರಿಲ್ಲ, ಯುವಕರಿಗೆ ಉದ್ಯೋಗ ಅವಕಾಶಗಳನ್ನು ಕೊಡಲಿಕ್ಕೆ ತಯಾರಿಲ್ಲ, ದಲಿತರಿಗೆ ಆದಿವಾಸಿಗಳಿಗೆ ಸಹಾಯ ಮಾಡತಕ್ಕಂತ ಸ್ಥಿತಿಯಲ್ಲಿಲ್ಲ, ದುರ್ಬಲ ವರ್ಗದವರಿಗೆ ಯಾವುದೇ ರೀತಿಯ ಸಹಾಯ ಮಾಡಲಿಕ್ಕೆ ಅವರು ತಯಾರಿಲ್ಲ. ಆದರೆ ಕೇವಲ 5-10 ಜನಗಳಿಗೆ ಎಲ್ಲ ರೀತಿಯ ಸಹಾಯವನ್ನು ಸಹ ನರೇಂದ್ರ ಮೋದಿ ಅವರು ಸರ್ಕಾರ ಮಾಡ್ತಾ ಇದೆ. ಕುಡ್ ದಿನ ಪೇಲೆ ನರೇಂದ್ರ ಮೋದಿ ಜಿ ಪಾರ್ಲಿಮೆಂಟ್ ಹೌಸ್ ಸ್ಪೀಚ್ ದಿ 1 ಗಂಟೆ 45 ಮಿನಿಟ್ ಓನ್ಲಿ. ಕೆಲವು ದಿನಗಳ ಹಿಂದೆ ಲೋಕಸಭೆಯಲ್ಲಿ ನರೇಂದ್ರ ಮೋದಿ ಅವರು ಭಾಷಣ ಮಾಡಿದ್ರು, 1 ಗಂಟೆ 45 ನಿಮಿಷಗಳ ಕಾಲ ಭಾಷಣ. ದೇಶ ಸಾಮಾನ್ಯ ರೋಜ್ಗಾರ ಸಮಸ್ಯೆ ಹೇ ಉಸ್ಕೋ ಹಲ್ ಕರ್ನೆ ಕಾ ತರೀಕಾ ನರೇಂದ್ರ ಮೋದಿ ಜಿ ನೆ ನಹೀ ದಿಯಾ. ದೇಶ ಸಾಮಾನ್ಯ ರೋಜ್ಗಾರ ಕಿ ಸಬ್ಸೆ ಬಡಿ ಸಮಸ್ಯೆ ಹೇ ಉಸ್ ಸಮಸ್ಯೆ ಕೋ ಹಲ್ ಕರ್ನೆ ಕೆ ಲಿಯೆ ನರೇಂದ್ರ ಮೋದಿ ಜಿ ನೆ ದೇಶ ಕೋ ಕೋಯಿ ಸುಝಾವ್ ನಹೀ ದಿಯಾ. ದೇಶದಲ್ಲಿರ್ತಕ್ಕಂತ ಬಹಳ ಗಂಭೀರವಾದ ನಿರುದ್ಯೋಗ ಸಮಸ್ಯೆ ಬಗ್ಗೆ ಅವರು 1 ಗಂಟೆ 41 ನಿಮಿಷದಲ್ಲಿ ಯಾವುದೇ ಒಂದು ಶಬ್ದವೂ ಸಹ ಅವರ ಭಾಷಣದಲ್ಲಿ ಇರಲಿಲ್ಲ. ಕಿಸಾನ್ ದಬಾ ಹುವಾ ಹೇ, ಡರಾ ಹುವಾ ಹೇ, ಉಸ್ಕೋ ನರೇಂದ್ರ ಮೋದಿ ಜಿ ಅನಾಜ ಕೆ ಲಿಯೆ ಸಹಿ ದಾಮ್ ನಹೀ ದೇತೆ. ಕಿಸಾನ್ ಡರಾ ಹುವಾ ಹೇ, ದಬಾ ಹುವಾ ಹೇ, ಉಸ್ಕೋ ನರೇಂದ್ರ ಮೋದಿ ಜಿ ಅನಾಜ ಕೆ ಲಿಯೆ ಸಬ್ಜಿ ಕೆ ಲಿಯೆ ಸಹಿ ದಾಮ್ ನಹೀ ದೇತೆ. ದೇಶದಲ್ಲಿರ್ತಕ್ಕಂತಹ ರೈತರು ತುಳಿತಕ್ಕೊಳಪಟ್ಟಿದ್ದಾರೆ, ಭಯಭೀತರಾಗಿದ್ದಾರೆ. ಆದರೆ ರೈತರ ಏನು ಒಂದು ಉತ್ಪಾದನೆ ಇದಕ್ಕೆ ಅದಕ್ಕೆ ಬೆಂಬಲ ಬೆಲೆ ಕೊಡಲಿಕ್ಕೂ ಸಹ ಸರಿಯಾದ ಬೆಂಬಲ ಬೆಲೆ ಕೊಡಲಿಕ್ಕೂ ಸಹ ಅವರ ಭಾಷಣದಲ್ಲಿ ಒಂದೇ ಒಂದು ಮಾತು ಬರಲಿಲ್ಲ. 1 ಗಂಟೆ 45 ಮಿನಿಟ್ ಶಿಕ್ಷಾ ಸ್ವಾಸ್ಥ್ಯ ಬಾತ್ ನೀತಿ 1 ಗಂಟೆ 45 ನಿಮಿಷಗಳಲ್ಲಿ ಯಾವುದೇ ವಿಚಾರಗಳನ್ನು ಸಹ ಅವರು ಮಾತಾಡಲಿಲ್ಲ. 1 ಗಂಟೆ 45 ಮಿನಿಟ್ ನರೇಂದ್ರ ಮೋದಿ ಜೀನೆ ಕಾಂಗ್ರೆಸ್ ಪಾರ್ಟಿ ವಾರಿನ ಬಾಕಿ 1 ಗಂಟೆ 45 ನಿಮಿಷಗಳ ಕಾಲ ಕೇವಲ ಕಾಂಗ್ರೆಸ್ ಪಕ್ಷದ ವಿಚಾರದಲ್ಲೇ ಮಾತಾಡ್ಕೊಂಡು ಬಂದರು. ಕಾಂಗ್ರೆಸ್ ಪಾರ್ಟಿನೇ ಏಕೀಯ, ಕಾಂಗ್ರೆಸ್ ಪಾರ್ಟಿನೇ ಹೋಗಿಯ, ಕಾಂಗ್ರೆಸ್ ಪಾರ್ಟಿನೇ ಏಕೀಯ. 1 ಗಂಟೆ 45 ನಿಮಿಷಗಳಲ್ಲಿ ಕಾಂಗ್ರೆಸ್ ಪಕ್ಷದ ಟೀಕೆ ಮಾಡುವ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಇದು ಮಾಡ್ತು ಅದು ಮಾಡ್ತು ಇನ್ನೊಂದು ಮಾಡ್ತು ಅಂತ ಹೇಳಿ ಭಾಷಣ ಬಿಡಿದ್ರೆ ವಿನಃ ಬೇರೆ ಯಾವುದೇ ರೀತಿಯ ಭಾಷಣದ ದಿರುಳಲ್ಲಿ ಇರಲಿಲ್ಲ. ಅದೇ ಕಾಂಗ್ರೆಸ್ ಏನೇ ಕರ್ತೀತು ಓ ನಹೀ ಹೋತಾ. ನರೇಂದ್ರ ಮೋದಿ ಅವರ ಪ್ರಕಾರ ನಾವು ಇದು ಮಾಡಲಿಲ್ಲ ಅಂದ್ರೆ ಅದಾಗ್ತಾ ಇರಲಿಲ್ಲ, ಅದು ಮಾಡಿದ್ರೆ ಇದಾಗ್ತಾ ಇಲ್ಲ ಅನ್ನೋ ಭಾಷಣದಲ್ಲಿ ಅವರ ಭಾಷಣದಲ್ಲಿ ಅವರು ಹೇಳ್ತಾ ಇದ್ರು. ಅವರ ಕಾಂಗ್ರೆಸ್ ಪಾರ್ಟಿ ಏನ್ ಕರ್ತೀತು ಹೋತಾ. ಆದ್ರೆ ಕಾಂಗ್ರೆಸ್ ಪಾರ್ಟಿ ಅವರು ಅದನ್ನು ಮಾಡ್ತಾ ಇದ್ರೆ ಅದು ಇದಾಗ್ತಾ ಇತ್ತು ಅಂತ ಹೇಳಿ ಅವರ ಭಾಷಣದಲ್ಲಿ ಬರೋದು. ಸಿದ್ದರಾಮಯ್ಯಜಿ ಗಾಡಿ ಚಲಾತೆ ತೋ ಆಗಿ ದೇಖೆ ಚಲಾತೆ. ಸಿದ್ದರಾಮಯ್ಯವರು ಕರ್ನಾಟಕ ರಾಜ್ಯದ ಗಾಡಿ ಓಡಿಸ್ತಾ ಇದ್ದಾರೆ. ಅವರು ಗಾಡಿ ಓಡುವ ಸಂದರ್ಭದಲ್ಲಿ ಮುಂದೆ ನೋಡಿಕೊಂಡು ಗಾಡಿ ನಡೆಸ್ತಾ ಇರ್ತಾರೆ. ಮೋದಿ ಜಿ ಗಾಡಿ ಚಲಾತೆ ತೋ ರಿಯರ್ ವ್ಯೂ ಮಿರರ್ ಮೇ ದೇಖ್ ಕೆ ಚಲಾತೆ. ನರೇಂದ್ರ ಮೋದಿ ಅವರು ರಾಷ್ಟ್ರದ ಗಾಡಿ ನಡೆಸುವಾಗ ಮುಂದೆ ನೋಡ್ತಾ ಇರ್ತಾರೆ, ನೋಡೋದಿಲ್ಲ ಹಿಂದೆ ಏನ್ ನಡೀತಾ ಇದೆ ಅಂತೇಳಿ ಆ ಕನ್ನಡಿನಲ್ಲಿ ನೋಡ್ತಾ ಇರ್ತಾರೆ. ಹೌದು, ಯಾವ ಯುವ ಆಯ್ಮೆ ಆಗ್ತೋ ಸಮಜಾತ ಸಚಿನ್ ತೆಂಡೂಲ್ಕರ್ ಕ್ರಿಕೆಟ್ ಗೆಲ್ತಾ ಇದ್ದ ಬೌಲರ್ ಕೇ ಅವ್ರು ದೇಖ್ತಾ ಹೇ. ಸಚಿನ್ ತೆಂಡೂಲ್ಕರ್ ಕ್ರಿಕೆಟ್ ಗೆಲ್ತಾ ಹೇ ತೋ ಬೌಲರ್ ಕೇ ಅವ್ರು ದೇಖ್ತಾ ಹೇ, ಉದರ್ ಸೆ ಬಾಲ್ ಆ ರೀ ಉದರ್ ಕೇ ಅವ್ರು ದೇಖ್ತಾ ಹೇ. ಸಚಿನ್ ತೆಂಡೂಲ್ಕರ್ ಕ್ರಿಕೆಟ್ ಆಡುವ ಸಂದರ್ಭದಲ್ಲಿ ಬೌಲರ್ ಬಾಲ್ ಮಾಡುವಾಗ ಆ ಬಾಲ್ ಅನ್ನೇ ನೋಡ್ತಾ ಇರ್ತಾರೆ. ಸಿದ್ದರಾಮಯ್ಯಜಿ ಆಗೇ ದೇಖ್ತೆ ಬೌಲ್ ಕೇ ಅವ್ರು ದೇಖ್ತೆ. ಸಿದ್ದರಾಮಯ್ಯವರು ಸಹ ಏನು ಬಾಲ್ ನಮ್ಮ ಮುಂದೆ ಬರ್ತಾ ಇದೆ ಆ ಬಾಲಿನ ಕಡೆ ದೃಷ್ಟಿ ಹಾಕಿರ್ತಾರೆ. ಅವ್ರು ಮೋದಿ ಜಿ ಜಬ್ ಬಾಲ್ ಆತಿ ಹೇ ವಿಕೆಟ್ ಕೀಪರ್ ಅವ್ರು ದೇಖ್ತೆ. ನರೇಂದ್ರ ಮೋದಿ ಅವರು ಬಾಲ್ ಚೆಂಡು ಅವ್ರ ಕಡೆ ಬಂದಾಗ ವಿಕೆಟ್ ಕೀಪರ್ ಕಡೆ ನೋಡ್ತಾ ಇರ್ತಾರೆ. ಅವ್ರ ಗಲ್ಲಿ ಅವತಿ ಈ ಒಂದು ಅದರಿಂದ ದೇಶದ ನುಕ್ಸಾನ್ ಹೋಗ್ತಾ ಇದೆ, ಅದರಿಂದ ಕೆಟ್ಟದು ಆಗ್ತಾ ಇದೆ, ರಾಷ್ಟ್ರಕ್ಕೂ ಸಹ ನಷ್ಟ ಆಗ್ತಾ ಇದೆ. ನೋಟ್ ಬಂದಿ ಅವತಿ ನೋಟ್ ಬಂದಿ
ನೋಟ್ಬಂದಿ ಡಿಮಾನಿಟೈಸೇಷನ್ ಅದ ಮತ್ತೊಂದು ವಿಚಾರ ಏನು. ಅದ ನಂತರ ಇಡೀ ರಾಷ್ಟ್ರದಲ್ಲಿ ನೋಟಿನ ಅಮಾನ್ಯವನ್ನು ಮಾಡತಕ್ಕಂಥದ್ದು ನೋಟ್ಬಂದಿ ಮಾಡಿದ್ರು. ಹಜಾರೋ ಕಿಸಾನ್ ಗರೀಬ್ ಲೋಕ ಬರ್ಬಾದ ಹೋಗಿ ಆದಿವಾಸಿ ಲೋಕಕ್ಕೂ ಚೋಟ್ ಪಹಂಚತಿ ಹೇ. ಲಕ್ಷಾಂತರ ಜನ ರೈತರು ಆದಿವಾಸಿಗಳು ಇದರಿಂದ ಬಹಳ ನಷ್ಟವನ್ನು ಅನುಭವಿಸಿದ್ದಾರೆ. ಗಬ್ಬರ್ ಸಿಂಗ್ ಟ್ಯಾಕ್ಸ್ ಕಟ್ತಾ ಹೇ. ಈ ಏನ್ ಜಿಎಸ್ಟಿ ಅಂತ ಹೇಳಿದ್ರು, ಜಿಎಸ್ಟಿ ಅಂತ ಹೇಳಿದ್ರೆ ಅದು ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತೇಳಿ ಜನ ಜಾಹೀರ ಆಗಿದೆ. ಮೋದಿಜಿ ಆಪ್ಕೋ ಹಿಂದೂಸ್ತಾನ್ ಯುವಾನೆ ಪ್ರಧಾನಮಂತ್ರಿ ಆಗಿ ದೇಖನೆ ಬನ್ನಾ. ನರೇಂದ್ರ ಮೋದಿ ಅವರೇ ಈ ದೇಶದ ಯುವಕರು ತಮ್ಮನ್ನು ಪ್ರಧಾನಮಂತ್ರಿ ಮಾಡಿರ್ತಕ್ಕಂಥದ್ದು ದೇಶದ ಮುಂದೆ ನೋಡ್ಕೊಂಡು ಮುಂದೆ ಮುಂದಾಲೋಚನೆ ಇಟ್ಕೊಂಡು ನಡೆಸಬೇಕು ಅಂತ ಹೇಳ್ತಾ ಇದ್ದಾರೆ. ರೋಜ್ಗಾರ್ ಔರ್ ಜೋ ಕಿಸಾನೋಗೆ ಸಾಮನೆ ಸಮಸ್ಯೆ ಆಯ್ ಉಸ್ಕೋ ಹಲ್ ಕರ್ನೆ ಕೆಲ ಬನ್ನಾ. ಏನು ನಿರುದ್ಯೋಗ ಮತ್ತು ರೈತರ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೋಸ್ಕರ ತಮ್ಮನ್ನು ಪ್ರಧಾನಮಂತ್ರಿಗಳಾಗಿ ಮಾಡಿದ್ದಾರೆ. ಆ ಬಿಟೆ ಸಮಯಕ್ಕೆ ಬಾತ್ ಮತ್ ಕೀಜಿಯೇ. ಆ ದೇಶಕ್ಕೆ ಸಮಜಾ ದೀಜಿಯೇ ಕಿ ಹಿಂದೂಸ್ತಾನ್ ಕರೋಡೋ ಯುವಾಕೋ ಆ ರೋಜ್ಗಾರ ಕೆಲಸ ದೇನೆ ವಾಲೆ. ನರೇಂದ್ರ ಮೋದಿ ಅವರು ಭೂತಕಾಲದ ಬಗ್ಗೆ ಗತ ವೈಭವದ ಕಾಲದ ಬಗ್ಗೆ ಮಾತನಾಡದೆ ಮುಂದೆ ಬರತಕ್ಕಂತಹ ದಿನಗಳಲ್ಲಿ ನಮ್ಮ ಯುವಕರಿಗೆ ಯಾವ ಉದ್ಯೋಗಾವಕಾಶವನ್ನು ಕಲ್ಪಿಸಿಕೊಡ್ತೀರಿ ಮತ್ತು ರೈತರ ಸಾಲ ಮನ್ನಾ ಮಾಡತಕ್ಕಂಥದ್ದು ರೈತರ ಸಮಸ್ಯೆಗಳನ್ನು ಯಾವ ರೀತಿ ಪರಿಹಾರ ಮಾಡ್ತೀರಾ ಅಂತ ಹೇಳಿ ಜನಗಳಿಗೆ ನೀವು ಹೇಳಬೇಕಾಗುತ್ತೆ. ಮೋದಿಜಿ ಆಪ್ನೆ ಭಾಷಣ ಕಿ ಕರ್ನಾಟಕ ರೋಜ್ಗಾರ್ ನೇನೆ ಸತ್ಯ ಆಗೆ. ನರೇಂದ್ರ ಮೋದಿ ಅವರ ಭಾಷಣದಲ್ಲಿ ಹೇಳಿದ್ರು ಕರ್ನಾಟಕ ರಾಜ್ಯ ಉದ್ಯೋಗಗಳನ್ನ ಸೃಷ್ಟಿ ಮಾಡೋದ್ರಲ್ಲಿ ಕೊಡೋದ್ರಲ್ಲಿ ಬಹಳ ಮುಂದಿದೆ ಅಂತ ಹೇಳಿ ನರೇಂದ್ರ ಮೋದಿ ಅವರು ಹೇಳಿದ್ರು. ವಿಕಾಸ ಸತ್ಯ ಆಗಿ ಹಮ್ ಜಾನ್ತೆ ಹೇ ಮೋದಿಜಿ ಬಟಾನೆಗೆ ಜರುರ ನೈ ಹೇ. ವಿಕಾಸ ಏನು ಅಭಿವೃದ್ಧಿ ಇದೆ ಈ ರಾಷ್ಟ್ರದ ಪ್ರಗತಿ ಈ ರಾಜ್ಯದ ಪ್ರಗತಿ ಇದೆ ಅದೇನು ಅನ್ನೋದ್ರು ಮೇಲೂ ಸಹ ಗೊತ್ತಾಗಿದೆ. ನಿಮ್ಮಿಂದ ನಾವು ಕೇಳಬೇಕಾದಿಲ್ಲ. ಆ ಕೂಡ ಕಾಂಗ್ರೆಸ್ ಜೊತೆ ಸರ್ಕಾರ ಜಿಕೆ ಸಿದ್ದರಾಮಯ್ಯ ಜೊತೆ ಜಿಕೆ. ನರೇಂದ್ರ ಮೋದಿ ಅವರೇ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂತ ಸಿದ್ದರಾಮಯ್ಯನವರ ಸರ್ಕಾರದಿಂದ ಸ್ವಲ್ಪ ಕಲಿಬೇಕು ಅಂತೇಳಿ ನಮಗೆ ಕಿವಿ ಮಾತು ಹೇಳ್ತಾ ಇದ್ದಾರೆ. ಜೊತೆ ಸಿದ್ದರಾಮಯ್ಯ ಜೊತೆ ಕದ ಮಾಫಿ ಅಂತ ಕಿಸಾನ್ ಜೊತೆ ಕದ ಮಾಫಿ. ಏನ್ ಸಿದ್ದರಾಮಯ್ಯ ಅವರು ರೈತರ ಸಾಲ ಮನ್ನಾ ಮಾಡಿದ್ರು ಅದೇ ರೀತಿಯ ರೈತರ ಸಾಲ ಇಡೀ ದೇಶದಲ್ಲಿ ತಾವು ಕೂಡ ರೈತರ ಸಾಲ ಮನ್ನಾ. ಜೊತೆ ಕಾಂಗ್ರೆಸ್ ಪಾರ್ಟಿ ಗರೀಬ್ ಲೋಕಕ್ಕೆ ಇಂದಿರಾ ಕ್ಯಾಂಟೀನ್ ಖೋಲಿ ಬೇಟೆ ಪೂರೇ ದೇಶ ಇಂದಿರಾ ಕ್ಯಾಂಟೀನ್ ಜಾಗೆ ಖೋಲಿ. ಬಡವರಿಗೆ ಯಾವ ರೀತಿ ನಾವೇನು ಇಂದಿರಾ ಕ್ಯಾಂಟೀನ್ ಅನ್ನ ಪ್ರಾರಂಭ ಮಾಡಿದ್ದೀವಿ ಅದೇ ರೀತಿ ಇಡೀ ರಾಷ್ಟ್ರದಲ್ಲಿ ತಾವು ಸಹ ಬಡವರಿಗೆ ಇಂದಿರಾ ಕ್ಯಾಂಟೀನ್ ಅನ್ನ ಪ್ರಾರಂಭ ಮಾಡಿ. ಜೊತೆ ಅಂಗನವಾಡಿ ಅಂಗನವಾಡಿ ಅವ್ರ ಆಶಾ ಬಹಿರಂಗ ಬೋನಸ್ ಬೆಳ್ತಾ ಜೊತೆ ಬಾಕಿ ದೇಶಿಯೇ. ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರು ಏನಿದ್ದಾರೆ ಆ ಯಾವ ರೀತಿಯ ನಾವು ಸೌಲಭ್ಯಗಳನ್ನು ಕೊಡ್ತಾ ಇದೀವಿ ಅದೇ ರೀತಿ ತಾವು ಸಹ ಕೊಡಿ. ಆಖರಿ ಬಾರ್ ಮೋದಿಜಿ ಯಾ ಆತೆ ಅವ್ರು ಭ್ರಷ್ಟಾಚಾರ ಬಾತ್ ಕರ್ತೇ. ಕಡೆಯದಾಗಿ ಮೋದಿ ಅವರು ಕರ್ನಾಟಕ ರಾಜ್ಯಕ್ಕೆ ಬಂದು ಭ್ರಷ್ಟಾಚಾರದ ವಿರುದ್ಧ ಭಾಷಣವನ್ನು ಮಾಡ್ತಾರೆ. ಮೇಲೆ ಕಿ ಮೋದಿಜಿ ಆದತ್ ಹೇ ಪೀಚೆ ದೇಖನೆ ಆದತ್ ಹೇ ಮೋದಿಜಿ ಅಗಲಿ ಬಾರ ಆಪ್ ಯಾ ಆಯ್ಗೆ ಥೋಡಾ ಸಾ ಸಮಯ ದಾಯೆ ಬಾಯ ದೇಖನೆ ಕೆಲ ಭೀ ದೇ ದೀಜಿಯೇ. ನರೇಂದ್ರ ಮೋದಿ ಅವರು ಕರ್ನಾಟಕ ರಾಜ್ಯಕ್ಕೆ ಬಂದಾಗ ಯಾವಾಗಲೂ ಸಹ ಹಿಂದೆ ನೋಡ್ತಾ ಇರ್ತಾರೆ. ಮತ್ತೊಂದ್ಸಲ ಇಲ್ಲಿ ಬಂದಾಗ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರು ಕೂತ್ಕೊಂಡಿದ್ದಾರೆ ಅಂತೇಳಿ ಸ್ವಲ್ಪ ನೋಡಿ. ಅಗರ್ ಆಪ್ ಅಪ್ನೆ ಸ್ಟೇಜ್ ಪೇ ದಾಯೆ ಬಾಯ್ ದೇಖೆಂಗೆ ತೋ ಆಪ್ಕೋ ಸ್ಟೇಜ್ ಪೇ ಯದೂರಪ್ಪ ಜಿ ದಿಖಾಯ್ ದೇಂಗೆ. ಏನಾದರೂ ಎಡಭಾಗದಲ್ಲಿ ತಾವು ನೋಡಿದಾಗ ಎಡಭಾಗದಲ್ಲಿ ಮೊದಲಿದ್ದ ಮುಖ್ಯಮಂತ್ರಿ ಯಡಿಯೂರಪ್ಪನವರು ತಾವು ನೋಡಬಹುದು. ಮೋದಿಜಿ ಆಪ್ಕೆ ಸ್ಟೇಜ್ ಸೇ ಆನೆ ಸೇ ಪೆಹಲೆ ಯದೂರಪ್ಪ ಜಿ ಜೈಲ್ ಬೇಟೆ. ನರೇಂದ್ರ ಮೋದಿ ಅವರೇ ತಾವು ಈ ರಾಜ್ಯದಲ್ಲಿ ಬರುವ ಮೊದಲು ಯಡಿಯೂರಪ್ಪನವರು ಭ್ರಷ್ಟಾಚಾರದ ಆರೋಪದ ಮೇಲೆ ಜೈಲಲ್ಲಿದ್ರು ಅಂತ ಹೇಳಿ ತಾವು ಮರಿಬೇಡಿ. ಹೊರಗರ ಹೀಗೆ ದೇಗೆಂಗೆ ತೋ ಆಪಿಗೆ ಸ್ಟೇಜ್ ಪೇ ಆಪ್ಕೋ ಚೋ ಚಾರೋ ಮಂತ್ರಿ ದಿಖಾಯ್ ದೇಂಗೆ. ವೋ ಭೀ ಜೈಲ್ ಕಾ ಚಕ್ಕರ್ ಕಾಟ್ಕೆ ಆಯ್ ಹುಯೆ ಹೈ. ತಾವು ಬಹಳ ಸೂಕ್ಷ್ಮವಾಗಿ ನೋಡಿದರೆ ತಮ್ಮ ವೇದಿಕೆ ಮೇಲೆ ಇನ್ನು 3-4 ಜನ ಮಂತ್ರಿಗಳು ಏನು ಯಡಿಯೂರಪ್ಪನ ಸರ್ಕಾರದಲ್ಲಿದ್ದರು ಅವರು ಸಹ ಜೈಲಿನ ಸತ್ಕಾರವನ್ನು ಸ್ವೀಕಾರ ಮಾಡಿ ಬಂದಿದ್ದಾರೆ.
11 और मंत्री दिखाई देंगे जो रिजाइन किए हैं भ्रष्टाचार के कारण। भ्रष्टाचार के आरोपों मेले 11 जन मंत्री राजीनामे को सह राज्य जनते देश जनते नोड़े। और भ्रष्टाचार की बात हो रही है तो आखिरी सवाल भी पूछ लेता हूं आपसे। भ्रष्टाचार का विचार बंदा तमने नान भ्रष्टाचार विचार प्रश्न के आपने नोटबंदी करके जबर सिंह टैक्स लागू करके हिंदुस्तान के सब छोटे बिजनेसेस को उड़ा दिया। ये बताओ देश नोटबंदी जीएसटी इवेलूमी इनू भ्रष्टाचार जास्ती पूरे हिंदुस्तान में बिजनेस बंद हो रहे हैं। पूरे हिंदुस्तान में बिजनेस बंद हो रहे हैं। व्यापार इडी देश सण उद्योग व्यापारस्थर एलू सह बंद आगे। मगर एक ही हिंदुस्तान में बिजनेस है जो 50,000 रुपए को 3 महीने में 80 करोड़ बना सकता है। आंदे वो जगह 50,000 बंडवा हूड़ी वे वर्ष 80-80 कोटि रूपये लाभ उदाहरण ना मुदे। और वो है अमित शाह जी के पुत्र का बिजनेस। व्यापार यार मोदी भारतीय जनता पार्टी अध्यक्ष अमित शाह रवर पुत्र कार्यक्रम वे वो वर्ष 50,000 रूपायोटि रूपये लाभ। देश के युवाओं को आप कहते हो कंपनी चालू करो स्टार्टअप करो। देश युवक बोधने कंपनी स्टार्ट उद्योग सृष्टि अंत भाषण को उनको आप रोजगार नहीं देते और ये उद्योगवकाश को। मगर जो आपके मित्र हैं अमित शाह उनके बेटे के लिए आपने बहुत बढ़िया स्टार्टअप कंपनी चालू की। ऐन तम स्ने तम अध्यक्ष अमित शाह मगन स्टार्टअप कंपनिया प्रारंभ मी। तो अगली बार आप कर्नाटक आएंगे भ्रष्टाचार का भाषण देंगे थोड़ा सा आप ये भी समझा देना राफेल डील में क्या हुआ किसको फायदा मिला एजीएल कंपनी से कॉन्ट्रैक्ट क्यों छीना गया अमित शाह के बेटे की कंपनी 50,000 रुपए को 80 करोड़ कैसे बनाती है ये भी आप थोड़ा सा समझा देना देश को कर्नाटक की जनता को। मत सरी कर्नाटक के बरदे बंद यहा रीति तम स्ने मग अमित शाह मग 50,000 बंडवा हूड़ी 50 कोटि रूपाय संपादने यहा रीति अंत राफेल युद्ध विमान खरीदी यहा रीतिया खरीदी अदरल भ्रष्टाचार आगे अह ता स्पष्टपड़े। 5 साल हो गए हमारा कोई मंत्री कोई भी भ्रष्टाचार में लिप्त नहीं है कोई भी स्कैम नहीं हुआ। और आप यहां आते हो आपके स्टेट पे येदुरप्पा जी है दुनिया का भ्रष्टाचार का वर्ल्ड रिकॉर्ड तोड़ा उन्होंने और फिर आप हमें कहते हो भ्रष्टाचार के बारे में। कर्नाटक राज्य ना 5 वर्ष पूर्ण माता 5 वर्ष नम मुख्यमंत्री मंत्री ಯಾವುದೇ ರೀತಿಯ ಭ್ರಷ್ಟಾಚಾರ ಅಥವಾ ಸ್ಕ್ಯಾಮ್ ಗಳನ್ನು ಮಾಡಿಲ್ಲ ನಿಮ್ಮಲ್ಲಿ ನಡೀತಾ ಇರತಕ್ಕಂತ ಸ್ಕ್ಯಾಮ್ ಅಷ್ಟೊಂದಿದ್ರೂ ಸಹ ನಮಗೆ ಬಂದಿಲ್ಲ ತಾವು ಪಾಠ ಹೇಳ್ತಾ ಇದ್ದೀರಿ। ಕರ್ನಾಟಕ ಕಿ ಜನತಾ ಔರ್ ಯುವಾಂಗ್ ಸೆ ಮೈ ಕಹನಾ ಚಾಹತಾ ಹೂ ಜೈಸೆ ಹಮ್ನೆ ಪಿಛ್ಲೆ 5 ಸಾಲ್ ಮೇ ಸಬ್ ಕೋ ಲೇಕರ್ ಸರ್ಕಾರ್ ಚಲಾಯಿ ಹರ್ ಜಾತ್ ಹರ್ ಧರ್ಮ ಕಿ ಸರ್ಕಾರ್ ಚಲಾಯಿ ವೈಸೆ ಹಿ ಹಮ್ ಆನೆ ವಾಲೆ 5 ಸಾಲ್ ಮೇ ಚಲಾಯೆಂಗೆ और उससे भी बेहतर काम सिद्धरमैया जी और कांग्रेस पार्टी आपके लिए करते दिखाएगी। यहा रीति 5 वर्ष कांग्रेस पक्ष सरकार कर्नाटक जनता के सेवे सिद्धरमैया सरकार यहा रीति तमें सेवे हेच्ची वे केस मुंदे बरतक दिवस 5 वर्ष अदू सह ना आश्वासन को। हमारी सरकार में आदिवासियों के लिए दलितों के लिए कमजोर लोगों के लिए जगह होगी। नम सरकार आदिवासी दलित दुर्बल वर्ग
ನಾವೆಲ್ಲ ರೀತಿಯ ಜಾಗವನ್ನ ಪ್ರೋತ್ಸಾಹವನ್ನು ಸಹ ಕೊಡ್ತೇವೆ. ಪರ ಕಿಸಿ ಕೋಡಿ ಪೀಚೆ ನೀ ಛೋಡನೆ ವಾಲೆ ಹಮ್ ಕಿಸಿ ಕೋ ಪೀಚೆ ನೀ ಛೋಡನೆ ವಾಲೆ ಮತ್ತೆ ಕಾಂಗ್ರೆಸ್ ಪಕ್ಷದ ಸರ್ಕಾರ ಯಾರನ್ನೂ ಸಹ ನಾವು ಹಿಂದಕ್ಕೆ ತೆಗೆದುಕೊಂಡು ಹೋಗೋದಿಲ್ಲ, ಎಲ್ಲರೂ ಸಹ ಜೊತೆಗೆ ತೆಗೆದುಕೊಂಡು ಹೋಗ್ತೇವೆ. ಗರ್ಮಿ ಕಾ ಸಮಯ ಆಪ್ ದೂರ ದೂರ ಸೇ ಆಯೆ ಇಸ್ಕೆ ಲಿಯೆ ಆಪ್ ಸಬ್ಕೋ ದಿಲ್ ಸೇ ಬಹುತ್ ಬಹುತ್ ಧನ್ಯವಾದ್ ನಮಸ್ಕಾರ ಜೈ ಹಿಂದ್. ಬೇಸಿಗೆ ಸಂದರ್ಭ ನಾವೆಲ್ಲರೂ ಸಹ ಬಹಳ ದೂರದಿಂದ ಬಂದಿದ್ದೀರಿ, ಅದಕ್ಕೋಸ್ಕರ ತಮಗೆ ವಂದನೆಗಳು, ಧನ್ಯವಾದಗಳು, ನಮಸ್ಕಾರ, ಜೈ ಹಿಂದ್. ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ತಮ್ಮೆಲ್ಲರ ನೆಚ್ಚಿನ ಲೋಕಸಭಾ ಸದಸ್ಯರಾಗಿರ್ತಕ್ಕಂತಹ ನಾಯಕರವರು, ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ರಾಹುಲ್ ಗಾಂಧಿ ಅವರಿಗೆ ಸನ್ಮಾನವನ್ನು ಮಾಡಿದ್ದಾರೆ. ಮುಂದೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು ಲೋಕಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರು ಸೋಲಿಲ್ಲದ ಸರ್ದಾರ ಎತ್ಕೊಂಡಿರ್ತಕ್ಕಂಥ ಹಿರಿಯ ನಾಯಕರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮುಂದೆ ಭಾಷಣ ಮಾಡ್ತಾರೆ. ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ ಹಾಗೂ ಎಐಸಿಸಿಯ ಅಧ್ಯಕ್ಷರಾದ ಶ್ರೀ ರಾಹುಲ್ ಗಾಂಧೀಜಿ ಅವರೇ, ಕರ್ನಾಟಕ ರಾಜ್ಯದ ಸಾರಥ್ಯವನ್ನ ಹಿಡಿದು ಅತ್ಯಂತ ದಕ್ಷತೆಯಿಂದ ಹಾಗೂ ಬಡವರಿಗೆ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಂತ ಕಾಂಗ್ರೆಸ್ ಪಕ್ಷದ ನಾಯಕರು ಮತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯಜಿ ಅವರೇ, ಎಐಸಿಸಿಯ ಜನರಲ್ ಸೆಕ್ರೆಟರಿಗಳಾದ, ಕರ್ನಾಟಕದ ಉಸ್ತುವಾರಿಯಾದ ಶ್ರೀ ಕೆಸಿ ವೇಣುಗೋಪಾಲ್ ಜಿ ಅವರೇ, ಕಾಂಗ್ರೆಸ್ ಪಕ್ಷವನ್ನ ಸುರಳಿತವಾಗಿ ಅದರ ಸಂಘಟನೆಯನ್ನ ಹೆಚ್ಚು ಗಟ್ಟಿ ಮಾಡಿ ಸುಮಾರು 9 ವರ್ಷದಿಂದ ಇದನ್ನ ನಡೆಸಿಕೊಂಡು ಬರ್ತಾ ಇರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ಹಿರಿಯ ಮುಖಂಡರಾದ ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀಮಾನ್ ವೀರಪ್ಪ ಮೊಯ್ಲಿ ಅವರೇ, ಹಿರಿಯರಾದ ಶ್ರೀಮಾನ್ ರೆಹಮಾನ್ ಖಾನ್ ಅವರೇ, ಡಿಕೆ ಹರಿಪ್ರಸಾದ್ ಜಿ ಅವರೇ ಹಾಗೂ ಹಿರಿಯರಾದ ಶ್ರೀಮಾನ್ ಮುನಿಯಪ್ಪಜಿ ಅವರೇ, ಶೈಲ್ಜಾನ ನಮ್ಮ ಉಸ್ತುವಾರಿ ಸೆಕ್ರೆಟರಿ ಅವರೇ, ಸತೀಶ್ ಜಾರಕಿಹೊಳಿ ಅವರೇ, ನಮ್ಮ ಕಾರ್ಯಕಾರಿ ಅಧ್ಯಕ್ಷರಾದ ಹಿರಿಯ ಮುಖಂಡರಾದ ಶ್ರೀಮಾನ್ ಎಸ್ಆರ್ ಪಾಟೀಲ್ ರೇ, ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಎಚ್ಎಂ ರೇವಣ್ಣನವರೇ ಹಾಗೂ ಇನ್ನೊಬ್ಬರು ಯುವಕರು ಮತ್ತು ಯುವಕರನ್ನು ತೊಡಗಿದ್ದೀಗ ಆದರೆ ಬಹಳ ಹುರುಪಿನಿಂದ ಕೆಲಸ ಮಾಡ್ತಾ ಇರತಕ್ಕಂಥ ಕಾಂಗ್ರೆಸ್ ಪಕ್ಷದ ವರ್ಕಿಂಗ್ ಪ್ರೆಸಿಡೆಂಟ್ ಆದ ಹಾಗೂ ನಮ್ಮ ಸಚಿವರಾದ ಶ್ರೀ ಡಿಕೆ ಶಿವಕುಮಾರ್ ಜಿ ಅವರೇ, ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಶ್ರಮ ಪಟ್ಟು ಸಾವಿರಾರು ಜನರಿಗೆ ಇಲ್ಲಿ ನಡೆಸಿದಂತ ನಮ್ಮ ಅಚ್ಚುಮೆಚ್ಚಿನ ಎಂಪಿಗಳು, ನಿಮ್ಮೆಲ್ಲರ ನಾಯಕರು ಆದಂತ ಶ್ರೀಮಾನ್ ಬಿ ವಿ ನಾಯಕ್ ಅವರೇ,
ಹಾಗೂ ಚಿತ್ರದುರ್ಗದ ಎಂಪಿಗಳಾದ ಶ್ರೀಮಾನ್ ಚಂದ್ರಪ್ಪನವರೇ, ವೇದಿಕೆ ಮೇಲೆ ಕುಳಿತಂತ ಎಲ್ಲ ಪಾರ್ಲಿಮೆಂಟ್ ಸದಸ್ಯರೇ, ಎಂಎಲ್ಎಗಳೇ, ಎಂಎಲ್ಸಿಗಳೇ, ಪಕ್ಷದ ಮುಖಂಡರೇ ಹಾಗೂ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರೇ ಮತ್ತು ಪದಾಧಿಕಾರಿಗಳೇ, ಇಲ್ಲಿ ನಿಂತಂತ ಬಂಧುಗಳೇ, ಭಗಿನಿಯರೇ ಮತ್ತು ಮಾಧ್ಯಮದ ಮಿತ್ರರು, ನಾನು ಹೆಚ್ಚು ಕಾಲ ನಿಮ್ಮ ತೆಗೆದುಕೊಳ್ಳಲಿಲ್ಲ. ಕಾರಣ ಇನ್ನೂ ಮುಖ್ಯಮಂತ್ರಿಗಳು ಮಾತಾಡಬೇಕು, ಡಾಕ್ಟರ್ ಪರಮೇಶ್ವರ್ ಅವರು ಮಾತಾಡಬೇಕು ಮತ್ತು ಮುಂದೆ ನಾನು ಇನ್ನೂ ಶ್ಯಾಪು, ಚುರುಕು, ಜೇವರಿಗಿ, ಗುಲ್ಬರ್ಗ ಆ ಕಡೆನೂ ಕೂಡ ಪ್ರಯಾಣ ಬೆಳೆಸಬೇಕಾಗಿದೆ. ಈಗಾಗಲೇ ರಾಹುಲ್ ಗಾಂಧೀಜಿಯವರು ಬಹಳ ಸ್ಪಷ್ಟವಾಗಿ ತಮ್ಮ ಅನಿಸಿಕೆಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಯಾವ ರೀತಿಯಾಗಿ ನರೇಂದ್ರ ಮೋದಿ ಅವರು ಈ ದೇಶದ ಆಡಳಿತವನ್ನ ನಡೆಸ್ತಾ ಇದ್ದಾರೆ, ಬಡವರಿಗೆ ಎಷ್ಟು ತೊಂದರೆ ಕೊಡ್ತಾ ಇದ್ದಾರೆ, ರೈತರಿಗೆ ಎಷ್ಟು ಅವರು ಇವತ್ತು ತುಳಿತಾ ಇದ್ದಾರೆ, ಬಡವರಿಗೆ, ದೀನ ದಲಿತರಿಗೆ ಅವರ ಬಜೆಟ್ ಅನ್ನ ಎಷ್ಟು ಕಡಿಮೆ ಮಾಡಿದ್ದಾರೆ ಅನ್ನತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಡೀ ಭಾರತ ದೇಶದಲ್ಲೇ 130 ಕೋಟಿ ಜನರಲ್ಲಿ ಸುಮಾರು 35 ಕೋಟಿ ಜನ ದೀನ ದಲಿತರೇನಿದ್ದಾರೆ ಅವರ ಏಳಿಗೆಗಾಗಿ ಮೋದಿಯವರು ತನ್ನ ಬಜೆಟ್ನಲ್ಲಿ ಇಟ್ಟಿದ್ದು ಕೇವಲ 54,000 ಕೋಟಿ ರೂಪಾಯಿ ಮಾತ್ರ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಸೋನಿಯಾ ಗಾಂಧೀಜಿಯವರು ಮತ್ತು ರಾಹುಲ್ ಗಾಂಧಿಯವರ ಮಾರ್ಗದರ್ಶನದಲ್ಲಿ ಸಿದ್ದರಾಮಯ್ಯನವರು ಸುಮಾರು 27,000 ಕೋಟಿ ರೂಪಾಯಿ ಬಡವರಿಗಾಗಿ, ದೀನ ದಲಿತರಿಗಾಗಿ ಇಟ್ಟಿದ್ದಾರೆ. ರೈತರಿಗೆ ಬೇರೆ ವಿಚಾರ, ಸಾಮಾನ್ಯ ಜನರಿಗೆ ಕೊಡ್ತಾ ಇರತಕ್ಕಂಥದ್ದು ಬೇರೆ ವಿಚಾರ. ಅದು ಅನ್ಯ ಭಾಗ್ಯ ಇರಬಹುದು, ಶುಭಾಗ್ಯ ಇರಬಹುದು, ಶಾದಿ ಭಾಗ್ಯ ಇರಬಹುದು, ಅನೇಕ ಯೋಜನೆ ಪಶು ಭಾಗ್ಯ ಇರಬಹುದು, ಇವೆಲ್ಲರೂ ಕೂಡ ಸಾಮಾನ್ಯ ಜನರಿಗೆ, ಎಲ್ಲ ಸಮಾಜದ ಜನರಿಗೆ ಕೊಡ್ತಕ್ಕಂಥದ್ದು. ಆದರೆ ತುಳಿತಕ್ಕೆ ಒಳಪಟ್ಟಂತಹ ಜನರಿಗೆ, ಶೋಷಣೆಗೆ ಒಳಪಟ್ಟಂತಹ ಜನರಿಗೆ ಅವರು 27,700 ಕೋಟಿ ರೂಪಾಯಿ ಇವತ್ತು ಬಜೆಟ್ನಲ್ಲಿ ಇಟ್ಟಿದ್ದಾರೆ. ಆದರೆ ಮೋದಿ ಅವರು ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ದಲಿತರಿಗೆ ಕೇವಲ 54,000 ಕೋಟಿ. ಇದರಿಂದ ನೀವೇ ಯೋಚನೆ ಮಾಡಿ, ಬಿಜೆಪಿ ಸರ್ಕಾರ ಇದು ಬಡವರ ಪರವಾಗಿದ್ದೇನಾ? ಬಡವರ ಸಾಲ ಮನ್ನಾ ಮಾಡಿ ಅಂತೇಳಿ ರಾಹುಲ್ ಗಾಂಧೀಜಿ ಅವ್ರನ್ನ ನಾವು ಕರ್ಕೊಂಡು ಪ್ರಧಾನಮಂತ್ರಿ ಹತ್ರ ಹೋದೇವೆ, ಅಧ್ಯಕ್ಷರ ಹತ್ರ ಹೋದೇವೆ. ಆದರೆ ಪ್ರಧಾನಮಂತ್ರಿಯವರು ರೈತರ ಸಾಲ ಮನ್ನಾ ಮಾಡಕ್ಕೆ ಒಪ್ಪಲಿಲ್ಲ, ಒಂದು ಮಾತು ಕೂಡ ಅವರಾಗಲಿಲ್ಲ. ಅದೇ ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದ್ದಾಗ, ಯುಪಿಎ ಸರ್ಕಾರ ಇದ್ದಾಗ, ಸೋನಿಯಾ ಗಾಂಧಿ ಅವರ ನೇತೃತ್ವದಲ್ಲಿ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ 72,000 ಕೋಟಿ ರೂಪಾಯಿ ಸಾಲವನ್ನ ನಾವು ಮನ್ನಾ ಮಾಡ್ತೇವೆ. ಈ ಕಾಳಜಿ ಮೋದಿಯವರಿಗಿಲ್ಲ. ಆದರೆ ಬಿಜೆಪಿಯವರು ನೀವೆಲ್ಲೇ ಹೋಗ
ಹೇಳ್ತಾರೆ. ಅರೆ ದೇಶಕ್ಕಾಗಿ ಏನು ಮಾಡದೆ ಇರತಕ್ಕಂತ ಮನುಷ್ಯ ಅವನ ಹೆಸರು ಹೇಳಿ ಇವತ್ತು ಕುಡಿತಾ ಇದ್ದೀವಿ. ಏನ್ ಮಾಡಿದ್ದಾನೆ? ಮಾತಾಡಿದ್ರೆ ಪ್ರತಿಯೊಂದು ಭಾಷಣದಲ್ಲಿ ನೀವು ನೋಡಿ, 70 ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷದ ಆಡಳಿತಿತ್ತು. ಏನು ಮಾಡಿದ್ದಾನೆ? 70 ಸಾಲ ಮೇ ಕ್ಯಾ ಹುವಾ ಅಂತ ಹೇಳ್ತಾರೆ. ನಾನು ಈ ಮಾತನ್ನು ಅನೇಕ ಸಾರಿ ಪ್ರಸ್ತಾಪ ಮಾಡಿದ್ದೇನೆ. ಎನ್ ನಾರಾಯಣಪುರ ಡ್ಯಾಮ್ ಅವರೇ ಕಟ್ಟಿಸಿದಾನ? ಆಲಮಟ್ಟಿ ಡ್ಯಾಮ್ ಅವನೇ ಕಟ್ಟಿಸಿದಾನ? ಈ ಕಡೆ ನಮ್ಮ ತುಂಗಭದ್ರಾ ಡ್ಯಾಮ್ ಅವನೇ ಕಟ್ಟಿಸಿದಾನ? ಇವತ್ತು ಹೆಚ್ಚು ಕಡಿಮೆ ನಾರಾಯಣಪುರ ಡ್ಯಾಮ್ ಇಂದ ನಿಮಗೆ 15 ಲಕ್ಷ ಎಕರೆಗೆ ನೀರಾವರಿ ಬರ್ತದೆ. ಇದು ಅವರು ಮಾಡಿದ್ರ 70 ಸಾವಿರಕ್ಕೆ ಹಾಕಿ ಅಂದ್ರೆ 15 ಲಕ್ಷ ಜನರಿಗೆ ಅವರ ರೈತರ ಹೊಲಕ್ಕೆ ನೀರು ಕೊಡ್ತಕ್ಕಂತ ಕೆಲಸ ಮಾಡಿದ್ದೇವೆ. ರೈತರು ಅನ್ನವನ್ನ ಇವತ್ತು ಹೊಟ್ಟೆ ತುಂಬ ಕೊಡಿಸ್ತಕ್ಕಂತ ಕೆಲಸ ನಮ್ಮವರು ಮಾಡಿದ್ದಾರೆ. ಮತ್ತೆ ನಮಗೆ ಕೇಳಿದ್ರೆ ಏನ್ ಮಾಡಿದ್ರಿ? ಇಷ್ಟೇ ಅಲ್ಲ, ನಿಮ್ಗೆ ಗೊತ್ತಿದೆ ಇವತ್ತು ಈ ರಸ್ತೆಗಳು, ಅವು ನ್ಯಾಷನಲ್ ಹೈವೇ ಇರ್ಬೋದು, ಸ್ಟೇಟ್ ಹೈವೇ ಇರ್ಬೋದು, ಜಿಲ್ಲೆ ಮಟ್ಟಿಗೆ ರಸ್ತೆಗಳಿರ್ಬೋದು, ಇದನ್ನ ಯಾರು ಮಾಡಿದ್ದು? ಮೋದಿ ಮಾಡಿದ್ದ? ಅಥವಾ ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ರಸ್ತೆಗಳಿದ್ದುವ? ಇವ್ಯಾವೂ ಇರಲಿಲ್ಲ. ಇವತ್ತು ಊರಿಗೆ ಒಂದು ಶಾಲೆ, ಹೋಬಳಿಗೆ 1-2 ಹೈಸ್ಕೂಲು, ಮೊರಾರ್ಜಿ ದೇಸಾಯಿ ಸ್ಕೂಲ್ಗಳು, ಇವೆಲ್ಲ ಮಾಡಿದ್ದು ಯಾರ್ರಿ? ಯಾರು ಮಾಡಿದ್ದಾರೆ? ಕಾಂಗ್ರೆಸ್. ಆದ್ರೆ ಮೋದಿ 70 ಸಾಲ ಕ್ಯಾಕಿಯ ಇದನ್ನ ಹೇಳ್ಬೋದು ಎಲ್ಲ ಕಡೆ. ಅವನಂದೇ ಅವ್ರ ಶಿಷ್ಯರು ಅದೇ ಹೇಳ್ತಾರೆ. ಅರೆ, ನಾವೇನು ಮಾಡದೆ ಹೋಗಿದ್ರೆ ನೀವು ಇವತ್ತು ಭಾರತ ದೇಶದಲ್ಲಿ 130 ಕೋಟಿ ಜನ ಹೊಟ್ಟಿಗಿಲ್ಲದೆ ಸತ್ತು ಹೋಗ್ತಿದ್ರು. ಇಡೀ ದೇಶದಲ್ಲೇ ಹಸಿರು ಕ್ರಾಂತಿ ತಂದು ಇಂದಿರಾ ಗಾಂಧೀಜಿ ಅವರು ಮತ್ತು ರಾಜೀವ್ ಗಾಂಧಿ ಅವರು ಪ್ರಯತ್ನ ಮಾಡಿದ್ದಕ್ಕಾಗೆ ಇವತ್ತು ಹಸಿರು ಕ್ರಾಂತಿ ಆಗಿದೆ. ಹಾಲಿದ್ದು ಉತ್ಪಾದನೆ ಮಾಡ್ತಕ್ಕಂಥದ್ದು, ಡೈರಿ ಉತ್ಪಾದನೆ ಮಾಡ್ತಕ್ಕಂಥದ್ದು, ಪಶುಸಂಗೋಪನೆ ಬೆಳೆಸ್ತಕ್ಕಂಥದ್ದು ಯಾರು ಮಾಡಿದ್ದು? ಕಾಂಗ್ರೆಸ್. ಆದರೆ ಇವೆಲ್ಲ ಏನು ಅವ್ರ ತಲೆಯಲ್ಲೇ ಇಲ್ಲ. ಅವ್ರ ತಲೆಯಲ್ಲಿ ಇರೋದು ಒಂದೇ, ಆರ್ಎಸ್ಎಸ್, ಬಿಜೆಪಿ. ಪ್ರತಿ ಒಂದು ಮಾತು ಎತ್ತಿದ್ರೆ ಕಾಂಗ್ರೆಸ್ ಅವರು ಏನೂ ಮಾಡಿಲ್ಲ ಅಂತ ಹೇಳೋದು. ಆದ್ರೆ ನಿಮಗೆ ಗೊತ್ತಿದೆ, ಇಲ್ಲಿ ಕುಂತಂತವರಿಗೆ ಸೋನಿಯಾ ಗಾಂಧೀಜಿ ಅವರು 3 ಸಲ ರಾಯಚೂರಿಗೆ ಬಂದ್ರೆ 3 ಕಾರ್ಯಕ್ರಮಗಳನ್ನ ಇಲ್ಲಿಂದೇ ಪ್ರಾರಂಭ ಮಾಡಿದ್ರು. ಒಂದು ಕಾರ್ಯಕ್ರಮ ಹೆಣ್ಣು ಮಕ್ಕಳಿಗಾಗಿ, ಇವತ್ತು ಮೈಕ್ರೋ ಎಕನಾಮಿಕ್ಸ್ ಅಂದ್ರೆ ಈ ಸೊಸೈಟಿಗಳು ಮಾಡಿ ಹೆಣ್ಣು ಮಕ್ಕಳು, ಸ್ತ್ರೀ ಶಕ್ತಿ, ಅವರು ಕಾಲಿನ ತನ್ನ ಕಾಲಿನ ಮೇಲೆ ತಾನೇ ನಿಲ್ಲಬೇಕು ಅಂತ ಹೇಳಿ ಸೊಸೈಟಿಗಳನ್ನ ಮಾಡಿಸಿ ಅದರ ಮುಖಾಂತರ ಕೋಟ್ಯಾಂತರ ರೂಪಾಯಿ ಸಾಲವನ್ನು ಕೊಡ್ತಕ್ಕಂಥದ್ದು ಮಾಡಿದ್ದು ಇದೇ ರಾಯಚೂರು ಜಿಲ್ಲೆಯಲ್ಲಿ ನಮ್ಮ ಸ್ಟೇಡಿಯಂನಲ್ಲಿ ಉದ್ಘಾಟನೆ ಮಾಡಿ. ಇದೇನು ಅವ್ರು ಮಾಡಿದ್ರ? ಅವ್ರ ಮೋದಿ ಇದ್ರ? ಬಿಸಿ ಊಟದ ಕಾರ್ಯಕ್ರಮ ಇದೇ ಅರಕೇರಿ ಹಳ್ಳಿಯಲ್ಲಿ ಬಂದು ಅವರು ಈ ಬಿಸಿ ಊಟದ ಕಾರ್ಯಕ್ರಮ ಮಾಡಿದ್ರು. ಅವಾಗ ಮೋದಿ ಇದ್ರ? 3 ರೂಪಾಯಿ ಕೆಜಿ ಅಕ್ಕಿ ನಾವು ಮಾಡ್ತೇವೆ. ಆಮೇಲೆ
ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ಪಕ್ಷದ ವತಿಯಿಂದ ನಮ್ಮ ಸರ್ಕಾರದ ವತಿಯಿಂದ ಪ್ರತಿಯೊಬ್ಬರಿಗೆ 7 ಕೆಜಿ ಪುಕ್ಕಟ್ಟೆ ಅಕ್ಕಿ ಕೊಡ್ತಕ್ಕಂಥದ್ದು ಮಾಡಿದ್ರು. ಆವಾಗ ಮೋದಿ ಇದ್ರ, ಇವರಾದ ಮೇಲೆ ಮೋದಿ ಬಂದಿತ್ತು. ಆದ್ರೆ ಎಲ್ಲೇ ಹೋಗ್ಲಿ ನಾವು ಅಕ್ಕಿ ಕೊಡ್ತೇವೆ, ನಾವು ಶಿಕ್ಷಣ ಕೊಡ್ತೇವೆ. ಏನು ಶಿಕ್ಷಣ? ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ ಅವರು ಪ್ರತಿಯೊಬ್ಬರಿಗೆ ಶಿಕ್ಷಣ ಸಿಗಲಿ ಅಂತ ಹೇಳಿ ರೈಟ್ ಟು ಎಜುಕೇಷನ್ ಕಡ್ಡಾಯವಾದಂತಹ ಶಿಕ್ಷಣ ಕೊಡ್ತಕ್ಕಂಥದ್ದು ಕಾನೂನು ಮಾಡಿದ್ರು. ನರೇಗಾ ಅಂತ ಯೋಜನೆ ತಂದು ಬಡವನ ಹೊಟ್ಟೆ ತುಂಬಲಿ, ಕೂಲಿ ಕಾರರಿಗೆ ಹೊಟ್ಟೆ ತುಂಬ ಅನ್ನ ಸಿಗಲಿ, ಕೈಗೆ ಕೆಲಸ ಸಿಗಲಿ ಅಂತ ಹೇಳಿ ಇವತ್ತು ಮಹಾತ್ಮ ಗಾಂಧಿ ನರೇಗಾ ಯೋಜನೆ ತಂದು ಆ ತಂದಿದ್ದ ಯೋಜನೆಗೆ ಕರ್ನಾಟಕ ರಾಜ್ಯಕ್ಕೆ ಎಷ್ಟು ಪಾಲ ಸಿಗಬೇಕು, ಎಷ್ಟು ಹಣ ಸಿಗಬೇಕು, ಇನ್ನೂ ಅವರು ಕೊಡ್ತಾ ಇಲ್ಲ. ಇನ್ನೂ ಕರ್ನಾಟಕಕ್ಕೆ 1,000 ಕೋಟಿ ರೂಪಾಯಿ ಬಾಕಿ ಇದೆ ನರೇಗಾ ಯೋಜನೆಯಲ್ಲಿ. ನೀರಾವರಿ ಯೋಜನೆಗಳಿಗೆ ನಮ್ಮ ಸರ್ಕಾರ ಇದ್ದಾಗ ನಾವು ರಾಜ್ಯದವರು 10%, ಕೇಂದ್ರದವರು 90% ಎಕ್ಸಲರೇಟೆಡ್ ಇರಿಗೇಷನ್ ಪ್ರೋಗ್ರಾಮ್ ನಲ್ಲಿ ಕೊಡ್ತಿದ್ದೇವೆ. ಇವರು ಬಂದ ಮೇಲೆ ಆ ನೀರಾವರಿ ಯೋಜನೆಯನ್ನು ಬಂದ್ ಮಾಡಿದ್ರು. ರೈತರಿಗೆ ಯಾವ್ಯಾವುದು ಒಳ್ಳೇದಾಗ್ತದೋ ಆ ಎಲ್ಲ ಕಾರ್ಯಕ್ರಮಗಳಂತ ನಿಲ್ಲಿಸಿದಂತ ಮಹಾಪುರುಷ ಅಂದ್ರೆ ಮೋದಿ. ಅದು ಯಾರು ತಿಂಗಳದಾಗ 2 ಸಾರಿ ವಿದೇಶಕ್ಕೆ ಹೋಗ್ತಾನೆ, ಪಾರ್ಲಿಮೆಂಟ್ ನಲ್ಲಿ ಮಾತಾಡಪ್ಪ ಅಂದ್ರೆ ಮಾತಾಡಲ್ಲ, ಪಾರ್ಲಿಮೆಂಟ್ ಹೊರಗಡೆ ಮಾತಾಡದೇ ಆಡೋದು, ಹೊರಗಡೆ ಆಡೋದು ನಿಲ್ಲಿಸಲಾರ್ದನ್ನು ಮಾತಾಡ್ತಾನೆ. ಆದ್ರೆ ಪಾರ್ಲಿಮೆಂಟ್ ನಾಗ್ ಬಂದಾಗ 1 ಸಾರಿ ಮಾತಾಡಿದ್ರೆ ಮತ್ತೀಗ ಮುಂದಿನ ವರ್ಷನೇ ಮಾತಾಡ್ತಾನೆ, ವರ್ಷಕ್ಕೊಮ್ಮೆ ಮಾತಾಡೋದು. ಇಂಥ ಪ್ರಧಾನಮಂತ್ರಿ ನಮ್ಮ ದೇಶಕ್ಕೆ ಇವತ್ತು ಬಂದಾನೆ. ಈಗಾಗಲೇ ಅವ್ರ ಕಥೆ ಎಲ್ಲ ಹೇಳಿದ್ರು, ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಫಸ್ಟ್ ಸರ್ಕಾರ ಅಂತ ಹೇಳ್ಕೊಂಡು ಹೋದ್ರು. 8-10% ಈ ಸರ್ಕಾರ ಅಂತ ಹೇಳ, ಅರೆ ಬಾಬಾ ತುಮಾರೇ ಬಾಜು ಬೇತು 100% ಖಾನೆ ವಾಲೆ ಹೋಗ್ಬೇಕು, ಅವ್ರು ಹಂಗೋಗಿ ಹೋದ್ರೆ 10%. ನಮ್ಮವರು ಯಾವ ಕೇಸ್ನಲ್ಲಿ ಸಿಕ್ಕಿದ್ದಾರೆ ಹೇಳಿ, ಅಥವಾ ಯಾವುದು ಭ್ರಷ್ಟಾಚಾರ ಆರೋಪ ಇದೆ ನಿಮ್ಮಲ್ಲಿ? ಜೈಲಿಗೆ ಹೋದವ್ರದೇ ಇದೆ ಅಲ್ಲ, ಒಂದು ಲೈನ್ದಾಗ ಅವ್ರು ಕುಂತ್ರೆ ಅವ್ರ ಅಕ್ಕ ಪಕ್ಕ ಹಿಂದೆ ಮುಂದೆ ಎಲ್ಲರೂ ದುಡ್ಡಿನ ಜನರೇ. ದುಡ್ಡಿನ ಮೇಲೆ ಇವತ್ತು ಬದುಕ್ತಕ್ಕಂಥ ಜನ ಅವ್ರ ಬಗ್ಗೆ ಇಟ್ಕೊಂಡು ಇವರು ಇವತ್ತು ಹೊಸ ಹುಡುಕ್ಲಾಕ ಏನಂದ್ರೆ ದಲಿತರ ಮನೆಗೆ ಹೋಗಿ ಊಟ ಮಾಡೋದು. ಯಾರೋ ಅಮಿತ್ ಶಾ ಒಂದು ಕಡೆ ಹೋಗ್ತಾನಂತೆ, ಈಶ್ವರಪ್ಪ ಒಂದು ಕಡೆ ಹೋಗ್ತಾನಂತೆ, ಯಡಿಯೂರಪ್ಪ ಒಂದು ಕಡೆ ಹೋಗ್ತಾನಂತೆ, ಯಾರ ಕರಂದಾಜೆ ಅವರು ಅವರು ಒಂದು ಕಡೆ ಹೋಗ್ತಾರಂತೆ. ಅಂದ್ರೆ ದಲಿತರ ಮನೆಗೆ ಊಟ ಮಾಡೋದು ಇದು ಒಂದು ದೊಡ್ಡ ಕಾರ್ಯಕ್ರಮ. ಇವನು ಅವರೇ ಮನುಷ್ಯರಲ್ಲ, ಈ ದೇಶದ ನಾಗರಿಕರಲ್ಲ, ಈ ದೇಶದ ಹುಟ್ಟಿದವರು. ಅವ್ರ ಮನೆಗೆ ಹೋಗಿ ಊಟ ಮಾಡೋದೇ ಒಂದು ದೊಡ್ಡ ಸುದ್ದಿ. ಎಲ್ಲಿಗೂ ರಕ್ತ ಅವ್ರ ರಕ್ತ ಬೇರೆ ಇದೆಯಲ್ಲ, ಅವ್ರ ಮೈಯನ್ ರಕ್ತ ತೆಗೆದ್ರೂ ಅದೇ ಇದೆ, ನಿಮ್ ಮೈಯನ್ ರಕ್ತ ತೆಗೆದ್ರೂ ಅದೇ ಇದೆ. ಆದ್ರೆ ಸುದ್ದಿ ಏನಪ್ಪ ಅಂದ್ರೆ ದಲಿತರ ಮನೆಯಲ್ಲಿ ಸ್ಲಮ್ನಲ್ಲಿ ಮಲಗಿದ್ರು ಅಂತ. ಇಂಥ ಕೆಲಸ ಮಾಡ್ತಕ್ಕಂಥವ್ರು ಈಗ ನೆನಪೊಂಡಿದೆ ಅವರಿಗೆ, ಆರ್ ಎಸ್ ಎಸ್ ಅವರು ಈ ಕೆಲಸ ಯಾಕೆ ಮಾಡಲಿಲ್ಲ, ಹಿಂದೆ ಅವರು NDA ಸರ್ಕಾರ ಇದ್ದಾಗ ಯಾಕೆ ಮಾಡಲಿಲ್ಲ, ಇಲ್ಲೇ BJP ಸರ್ಕಾರ ಇತ್ತು ಕರ್ನಾಟಕ ರಾಜ್ಯದಲ್ಲಿ, ಯಾಕೆ ದಲಿತರ ಮನೆಗೆ ಅವಾಗ ಹೋಗಲಿಲ್ಲ, ಯಾಕೆ ಸ್ಲಮ್ನಾಗ ಹೋಗಿ ಮಲಗಲಿಲ್ಲ,
ಈಗ ಹೋಗಿದ್ದಾಕೆ ಅಂದ್ರೆ ಓಟಿನ್ಗೋಸ್ಕರ. ರಾಹುಲ್ ಗಾಂಧಿ ಅವರಿಗೆ ಹೇಳ್ತಾರೆ ಓಟಿನ್ಗೋಸ್ಕರ ದೇವಸ್ಥಾನಕ್ಕೆ ಹೋಗ್ತಾರೆ ಅಂತೇಳಿ. ನೀವೆದ್ರಗೋಸ್ಕರ ಹೋಗ್ತಾ ಇದ್ದೀರಿ. ಇವತ್ತು ಈ ಹಾನಿಯಲ್ಲಿ ಹೇಳಿರ್ತಾವಂತೆ ದಿನದೊಂದು ಮತ್ತು ತೋರ್ಸದೊಂದು. ಹಾಗೆ ಇವತ್ತು ಬಿಜೆಪಿ ಅವರು ಅಲ್ಲೂ ಎರಡಿವೆ, ತೋರ್ಸದೆ ಒಂದು ದಿನವೇ ಒಂದು. ಅದಕ್ಕೆ ನಾವು ಬಹಳ ಹುಷಾರಾಗಿರ್ಬೇಕು, ಜಾಗೃತರಾಗಿರ್ಬೇಕು. ನಿಮಗೋಸ್ಕರ ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು 371 ಜೆ ಕಲಂ ತಂದು ಕೊಟ್ಟಿದ್ದಾರೆ. ಆ ಸಂವಿಧಾನದ ತಿದ್ದುಪಡಿ ದೇಶದಲ್ಲಿ ಎಲ್ಲಿವರೆಗೆ ಸಂವಿಧಾನ ಇರ್ತದೋ ಅಲ್ಲಿವರೆಗೆ 371 ಜೆ ಕಲಂ ಇದೇ ಇರ್ತದೆ. ಅದಕ್ಕೆ ಬದಲಾವಣೆ ಮಾಡತಕ್ಕಂಥ ಶಕ್ತಿ ಯಾರ್ದೂ ಇಲ್ಲ. ಒಂದ್ ಸರ್ಕಾರ ಬದಲಾವಣೆ ಮಾಡಬಹುದು, ಒಂದ್ ಆರ್ಡರ್ ವಾಪಸ್ ತಗೊಳ್ಬಹುದು, ನೀವು ಕೊಟ್ಟಂತ ಸವಲತ್ತು ನಿಂದಿಸಬಹುದು. ಆದರೆ ಸಂವಿಧಾನದಲ್ಲಿ ತಿದ್ದುಪಡಿ ಆಗಿ ಬಂದಂತದಕ್ಕೆ ನಿಲ್ಲಿಸ್ತಕ್ಕಂಥ ಶಕ್ತಿ ಅವರ್ಯಾರಿಗೂ ಇಲ್ಲ. ಅಂತ ಕೆಲಸ ಇವತ್ತು ಕಾಂಗ್ರೆಸ್ ಪಕ್ಷದ ನಾಯಕರು ರಾಹುಲ್ ಗಾಂಧೀಜಿಯವರು ಮಾಡಿಕೊಂಡಿದ್ದಾರೆ. ನಾವೆಲ್ಲ ಪ್ರಯತ್ನ ಪಟ್ಟೇವೆ, ನಮ್ಗೆ ಮೆಜಾರಿಟಿ ಇರಲಿಲ್ಲ, 2/3 ಮೆಜಾರಿಟಿ ಇರಲಿಲ್ಲ, ಸಿಂಪಲ್ ಮೆಜಾರಿಟಿನೂ ನಮ್ಗೆ ಇರಲಿಲ್ಲ. ಇವರಿಗೆ ಬಹುಮತ ಇದ್ರು ಕೂಡ ಇವರು ರಿಸರ್ವೇಷನ್ ಪ್ರಮೋಷನ್ ಮಾಡಿ ಅಂದ್ರೆ ಮಾಡಲ್ಲ, ಜುಡಿಷಿಯಲ್ ರಿಸರ್ವೇಷನ್ ಇಡು ಅಂದ್ರೆ ಇಡೋದಿಲ್ಲ. ಇವರಿಗೆ ಯಾವ ಕೆಲಸ ಮಾಡಬೇಕೋ ಅದು ಮಾಡಲ್ಲ. ಬಹುಮತ ಇದ್ರು ಕೂಡ ನಾವೇ ಕೇಳ್ತಾರೆ ನೀವು ಹಿಂದೆ ಯಾಕೆ ಮಾಡಲಿಲ್ಲ, ನೀವು ಈ ವರ್ಷ ಅರೆ ನಾವೇನೇನು ಮಾಡಬೇಕಾಗಿತ್ತು ದೇಶವನ್ನ ಕಟ್ಟಾಗೋಸ್ಕರ ನಾವು ಮಾಡಿದ್ದೇವೆ. ಈ ನೀವೇನು ಮಾಡಬೇಕು ಅದನ್ನ ಮಾಡಿ. ಅದನ್ನೇ ರಾಹುಲ್ ಗಾಂಧೀಜಿ ಅವರು ಹೇಳಿದ್ರು, ಹಿಂದೆ ಸೇರಿಸ್ಬೇಡಿ, ಹಿಂದೆ ನಾವು ಮಾಡಿದ್ದೇವೆ. ನಾವು ರಾಕೆಟ್ ಮಾಡಿದ್ರು, ತಯಾರು ಮಾಡಿದ್ರು, ಇವರು ಹಾಕಿ ಮಂಗಳೇ ಅಂದ್ಬಿಟ್ಟು ಇದು ನಂದೇ ಅಂತ ಹೇಳೋದು. ನಾವು ರೈಲ್ವೆ ಲೈನ್ಗಳು ಹಾಕ್ತೇವೆ, ಇದು ನಂದೇ ಅಂತ ಹೇಳೋದು. ನೀವು ಯಾವುದೇ ತಗೊಂಡ್ರಿ, ಇವರ ಕಾಲದಲ್ಲಿ ಕಣ್ಣಿಗೆ ಕಾಣತಕ್ಕಂಥದ್ದು, ನೋಡತಕ್ಕಂಥದ್ದು, ಜನರಿಗೆ ಲಾಭ ಆಗ್ತಕ್ಕಂಥದ್ದು ಒಂದ್ ಕೆಲಸ ಆದ್ರೂ ಇವ್ರು ಮಾಡಿ ತೋರಿಸಿದ್ರು ಅಂತ ಹೇಳಿ. ನಾವು ಸಾವಿರಾರು ಡಾಕ್ಟರ್ಗಳು ಇವತ್ತು ಮಾಡಿದ್ದೇವೆ, ಇಂಜಿನಿಯರ್ಗಳು ಮಾಡಿದ್ದೇವೆ. ಸಿದ್ದರಾಮಯ್ಯ ಅವರು ತಮ್ಮ ಬಜೆಟ್ನಲ್ಲಿ ಇಲ್ಲಿವರೆಗೆ 4,500 ಕೋಟಿ ರೂಪಾಯಿ ಇಟ್ಟಿದ್ದಾರೆ. ಇದಕ್ಕಿಂತ ಹಿಂದೆ 350 ಕೋಟಿ. ಅದಕ್ಕೆ ನಾ ಇವತ್ತು ಹೆಚ್ಚು ಹೇಳದೆ, ಹೇಳಬೇಕಾದ್ರೆ ಸಾಕಷ್ಟಿದೆ, ಹೆಚ್ಚು ಹೇಳದೆ ಇಷ್ಟೇ ಹೇಳ್ತೀನಿ. ಯಾರು ನಿಮ್ಮ ಮೇಲೆ ಉಪಕಾರ ಮಾಡಿದರು, ಯಾರಿಂದ ಈ ಹೈದರಾಬಾದ್ ಕರ್ನಾಟಕಕ್ಕೆ ಅನುಕೂಲ ಆಗಿದೆ, ಯಾವ ಪಕ್ಷ ನಿಮ್ಮ ಬೆಂಬಲಕ್ಕೆ ನಿಂತಿದೆ, ಯಾವ ಪಕ್ಷದಿಂದ ನಿಮ್ಮ ಮಕ್ಕಳ ಭವಿಷ್ಯವನ್ನ ರೂಪಿಸಕ್ಕೆ ಸಹಾಯ ಮಾಡಿದೆ, ಅವರ ಕೈ ನೀವು ಬಿಡಬಾರದು. ಅವ್ರ ಕೈ ಬಿಡ್ತೀರಾ? ಬಿಡಲ್ಲ. ಅದಕ್ಕಾಗಿ ಮುಂದೆನೂ ಕೂಡ ನಮ್ಗೆ ಅಧಿಕಾರ ಕೊಡಿ. ಕಾಂಗ್ರೆಸ್ ಪಕ್ಷದ ಕೈಯಲ್ಲಿ ಅಧಿಕಾರ ಕೊಟ್ರೆ ಇವತ್ತು ಏನ್ ಮಾಡಿದ್ದೇವೆ ಅದನ್ನ ಉಳಿಸ್ಕೊಂಡು ಹೋಗ್ತೇವೆ. ಮುಂದೆ ನೀವು ಏನ್ ಹೇಳ್ತೀರಿ ಅದನ್ನು ಕೂಡ ನಾವು ಮಾಡ್ತೇವೆ. ಇವತ್ತು ಸಿದ್ದರಾಮಯ್ಯ ಅವರು ಕೂಡ ಇಲ್ಲಿದ್ದಾರೆ, ಸಾಕಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಆದರೆ ಅದು ಬಿಜೆಪಿದವ್ರ ಕಣ್ಣಿಗೆ ಕಾಣಲ್ಲ, ಕಣ್ಣಿಗೆ ಕಂಡ್ರೂ ಕೂಡ ಅವರು ಚಸ್ಮಾ ಹಾಕ್ತಾರೆ, ಡಾರ್ಕ್ ಚಸ್ಮಾ ಕಾಣಲ್ಲ. ಅದಕ್ಕೆ ನೀವು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡಿ, ಮನೆ ಮನೆ ಕಾರ್ಯಕ್ರಮ ನಮ್ಮ ಕಾಂಗ್ರೆಸ್ ಅಧ್ಯಕ್ಷ ಪರಮೇಶ್ವರ್ ಅವರು ಮಾಡಿದ್ರು, ಎಲ್ಲ ಪ್ರೋ ಕಾಂಗ್ರೆಸ್ ಕಮಿಟಿನವ್ರು ಹೋಗಿದ್ರಿ, ಅನೇಕ ಆಫೀಸ್ ಬಿಎಲ್ಎಸ್ ಹೋಗಿದ್ರಿ. ದಯವಿಟ್ಟು ನಮ್ಮ ಕಾರ್ಯಕ್ರಮವನ್ನು ತೋರಿಸಿ. ರಾಹುಲ್ ಗಾಂಧಿ ಅವರು ಇವತ್ತು ಏನ್ ಮಾಡ್ತಾ ಇದ್ದಾರೆ ಈಗ ಅವರಿಗೂ ತೊಂದರೆ ಆಗಿದೆ. ರಾಹುಲ್ ಗಾಂಧೀಜಿ ಅವರು ಯಾವಾಗ ಮಾತಾಡ್ತಿರಲಿಲ್ಲ ಆವಾಗ ಮೋದಿ ಮಾತಾಡೇ ಆಡ್ತಿದ್ದ, ಇವರು ಯಾವಾಗ ಮಾತಾಡಕ್ ಶುರು ಮಾಡಿದ್ರು ಅವ್ರ ಬಾಯಿನೇ ಬಂದಾಗಿದೆ, ಅವನ ಆಟ ನಿಂತು ಹೋಗಿದೆ. ಅದಕ್ಕೆ ನೀವೆಲ್ಲರೂ ಹುಷಾರಾಗಿ ನಮ್ಮ ಕಾರ್ಯಕ್ರಮವನ್ನು ಜನರಿಗೆ ತಲುಪಿಸಿ ಮುಂದೆ
ನಾವು ನೀವು ಕೂಡಿ ಒಳ್ಳೆ ರೀತಿಯಿಂದ ಕರ್ನಾಟಕವನ್ನು ಕಟ್ಟೋಣ ಅನ್ನತಕ್ಕಂಥ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಜೈ. ಸ್ನೇಹಿತರೆ, ಈಗ ನಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದಾರೆ ಶ್ರೀ ಸನ್ಮಾನ್ಯ ಸಿದ್ದರಾಮಯ್ಯ ಅವರು. ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂತ ಶ್ರೀ ರಾಹುಲ್ ಗಾಂಧಿ ಅವರ, ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂತ ಡಾಕ್ಟರ್ ಪರಮೇಶ್ವರ್ ಅವರ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ಸಿನ ಹಿರಿಯ ನಾಯಕರುಗಳೇ, ಈ ಜಿಲ್ಲೆಯ ಈ ಭಾಗದ ಲೋಕಸಭಾ ಸದಸ್ಯರಾದಂಥ ಶ್ರೀ ಬಿ ವಿ ನಾಯಕ್ ಅವರ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಆತ್ಮೀಯ ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರ, ಎಲ್ಲ ಮುಂಚೂಣಿ ಘಟಕಗಳ ಪದಾಧಿಕಾರಿಗಳೇ, ಮಾಧ್ಯಮದ ಗೆಳೆಯರು, ರಾಹುಲ್ ಗಾಂಧಿ ಅವರು ಬಹಳ ದೀರ್ಘವಾಗಿ ಮಾತನಾಡಿದರು. ಕೇಂದ್ರ ಸರ್ಕಾರದ ವೈಫಲ್ಯಗಳನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ, ನಮ್ಮ ಸರ್ಕಾರದ ಸಾಧನೆಗಳನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಮುಂಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ 2018 ಏಪ್ರಿಲ್ ತಿಂಗಳು ಚುನಾವಣೆ ನಡೀತಾ ಇದೆ. ಆ ಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷವನ್ನು ತಾವೆಲ್ಲ ಆಶೀರ್ವಾದ ಮಾಡಬೇಕು, ಮತ್ತೊಮ್ಮೆ ಕಾಂಗ್ರೆಸ್ ಈ ಅವಕಾಶವನ್ನು ಕಲ್ಪಿಸಿಕೊಡಬೇಕು ಅಂತೇಳಿ ನಿಮ್ಮಲ್ಲಿ ಮನವಿಯನ್ನ ಮಾಡಿದ. ಮೊನ್ನೆ ರಾಹುಲ್ ಗಾಂಧಿ ಅವರು 10ನೇ ತಾರೀಕಿನಿಂದ ಬಳ್ಳಾರಿ ಜಿಲ್ಲೆ ಹೊಸಪೇಟೆಯಿಂದ ರೋಡ್ ಶೋ, ಸಾರ್ವಜನಿಕ ಸಭೆಗಳು, ಕಾರ್ನರ್ ಮೀಟಿಂಗ್ಗಳನ್ನು ಮಾಡ್ತಾ ಇದ್ದಾರೆ. ಇದು 3ನೇ ದಿನ. ಎಲ್ಲ ಕಡೆ ರಾಹುಲ್ ಗಾಂಧಿಯವರಿಗೆ ಪ್ರೀತಿ ಅಭಿಮಾನವನ್ನು ಕರ್ನಾಟಕದ ಜನರು ಹಿಂದೆಂದಿಗಿಂತಲೂ ಕೂಡ ಹೆಚ್ಚಾಗಿ ಈಗ ತೋರಿಸ್ತಾ ಇದ್ದಾರೆ. ಅವರು ಅಧ್ಯಕ್ಷರಾದ ಮೇಲೆ ಮೊದಲನೇ ಬಾರಿಗೆ ಕರ್ನಾಟಕಕ್ಕೆ ಬಂದಿದ್ದಾರೆ. ರಾಹುಲ್ ಗಾಂಧಿಯವರು
ಈ ದೇಶದ ಭವಿಷ್ಯದ ನಾಯಕರು ಅಂತಕ್ಕಂಥದ್ದನ್ನು ತಾವು ತಿಳ್ಕೋಬೇಕಾಗ್ತದೆ. ಮುಂದೆ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆ, 2019 ಲೋಕಸಭಾ ಚುನಾವಣಾ ದೃಷ್ಟಿಯಿಂದ ಅತ್ಯಂತ ಮಹತ್ವದ ಚುನಾವಣೆ ಅಂತಕ್ಕಂಥದ್ದು ತಮಗೆ ಗೊತ್ತಿದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನಾಳಿನೂ ಕೂಡ, ಇವತ್ತು ನಾಳೆ ಗುಲ್ಬರ್ಗಾ ಜಿಲ್ಲೆ ಬೀದರ್ ಜಿಲ್ಲೆಯಲ್ಲೂ ಕೂಡ ಪ್ರವಾಸ ಮಾಡುತ್ತಾರೆ. ನಾಲ್ಕು ಕಂದಾಯ ವಿಭಾಗಗಳಲ್ಲಿ ರಾಜ್ಯದ ಉದ್ದಗಲಕ್ಕೆ ರಾಹುಲ್ ಗಾಂಧಿಯವರು ಕರ್ನಾಟಕದ ಜನರನ್ನ ಭೇಟಿ ಮಾಡಿ ಅವರ ದರ್ಶನ ಮಾಡಿ ಅವರ ಆಶೀರ್ವಾದವನ್ನ ಕೇಳತಕ್ಕಂಥದ್ದನ್ನ ಮಾಡುತ್ತಾರೆ. ನನಗೆ ಸಂಪೂರ್ಣ ವಿಶ್ವಾಸ ಇದೆ, ರಾಹುಲ್ ಗಾಂಧಿಯವರಿಗೆ ಈಗಾಗಲೇ ನಾನು ಭರವಸೆಯನ್ನೂ ಕೂಡ ಕೊಟ್ಟಿದ್ದೇನೆ, ಕರ್ನಾಟಕದ ಜನರು ನಿಮ್ಮ ನಾಯಕತ್ವಕ್ಕೆ ಮತ್ತೆ ಬೆಂಬಲವನ್ನು ವ್ಯಕ್ತ ಮಾಡ್ತಾರೆ, ಮತ್ತೊಮ್ಮೆ ಕಾಂಗ್ರೆಸ್ಸಿಗೆ ಕರ್ನಾಟಕದಲ್ಲಿ ಅವಕಾಶವನ್ನ ಕಲ್ಪಿಸ್ಕೊಡ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಿದೆ. ನಿಮಗೆಲ್ಲ ಒಪ್ಪಿಗೆ ಇದೆಯಲ್ವ? ಇದು ನನಗೂ ಸಂಪೂರ್ಣ ವಿಶ್ವಾಸ ಇದೆ. ಮತ್ತೆ ನಾವೇ ಅಧಿಕಾರಕ್ಕೆ ಬರುತ್ತೇವೆ. ಕಾರಣ ಯಾಕಪ್ಪ ಅಂತಂದ್ರೆ, ನಾನು December 13th January 13th ಇಡೀ ರಾಜ್ಯ 30 ಜಿಲ್ಲೆಗಳನ್ನು ಕೂಡ ಪ್ರವಾಸ ಮಾಡಿದೆ. ಸುಮಾರು 90 ವಿಧಾನಸಭಾ ಕ್ಷೇತ್ರಗಳಿಗೆ ನಾನು ಹೋಗಿದ್ದೆ. ಎಲ್ಲ ಕಡೆ ಜನ ತೋರಿಸತಕ್ಕಂಥ ಪ್ರೀತಿ, ಅಭಿಮಾನ, ವಿಶ್ವಾಸವನ್ನು ನೋಡಿದಾಗ ನನಗೆ ಸಂಪೂರ್ಣ ಖಾತ್ರಿಯಾಗಿದೆ. ಜೊತೆಗೆ ನಮ್ಮ ಸರ್ಕಾರದ ವಿರುದ್ಧವಾದಂಥ, ಪ್ರಭುತ್ವ ವಿರುದ್ಧವಾದಂಥ ಅಲೆ ಎಲ್ಲೂ ಕೂಡ ಇಲ್ಲ ಅಂತಕ್ಕಂಥದ್ದನ್ನು ನಾನು ನೋಡಿದ್ದೇನೆ, ಅನುಭವಿಸಿದ್ದೇನೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 2013 ವೆಂಕಟೇಶ್ ನಾಯ್ಕರು ಗೆದ್ದಿದ್ರು. ಇಲ್ಲಿ ಬಿ ವಿ ನಾಯ್ಕ ಅವರ ತಂದೆ ರಾಜಶೇಖರ ನಾಯ್ಕ ಇಲ್ಲೇ ಇದ್ದಾರೆ, ಇವರ ತಂದೆಯವರು ಗೆದ್ದಿದ್ರು. ಬಹಳ ದೀರ್ಘಕಾಲ ಕರ್ನಾಟಕದ ರಾಜಕಾರಣದಲ್ಲಿದ್ದರು. ಅವರು ನಮ್ಮನ್ನು ಅಗಲಿದರು. ಅದಾದ್ಮೇಲೆ ಉಪಚುನಾವಣೆ ಆಯಿತು. ಆ ಉಪಚುನಾವಣೆಯಲ್ಲಿ ದೇವದುರ್ಗದ ಮತದಾರರು ನಮಗೆ ಆಶೀರ್ವಾದ ಮಾಡಲಿಲ್ಲ ಅದಂತೇಳಿ ನಮಗೇನು ಕೋಪ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ನೀವೇ ಮಾಲೀಕರು, ನೀವು ಆಶೀರ್ವಾದ ಮಾಡಿದ್ರೆ ನಾವು ಕುರ್ಚಿ ಮೇಲೆ ಕೂರ್ತೀವಿ, ಇಲ್ಲದೆ ಹೋದರೆ ನಿಮ್ಮ ಪರವಾಗಿ ಬೇರೆ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದನ್ನು ಮಾಡ್ತೇವೆ. ಭಾರತೀಯ ಜನತಾ ಪಕ್ಷದವರಿಗೆ ಈ ಕನಿಷ್ಠ ಜ್ಞಾನವೂ ಕೂಡ ಇಲ್ಲ, ಅವರಿಗೆ ಈ ಅರಿವು ಕೂಡ ಇಲ್ಲ. ಯಾಕಂದ್ರೆ ಯಡಿಯೂರಪ್ಪ ರಾಜ್ಯದ ಉದ್ದಗಲಕ್ಕೆ ಅವ್ರನ್ನ ಅಧ್ಯಕ್ಷರು ಮಾಡಿದ ತಕ್ಷಣನೇ ಮತ್ತೆ ಇಲ್ಗೂ ಬದಿದ್ರು ಅನ್ನೋದು ಕಾಣಿಸುತ್ತೆ. ಪರಿವರ್ತನಾ ಯಾತ್ರೆ Mission 150 ಅಂತ ಹೇಳೋದೆಲ್ಲ ಏನ್ ಜೇಬಲೇ ಇರಬೇಕು ಅವ್ರಿಗೆ. Mission 150 ಈ Mission 150 ಏರಿದ ಮೇಲೆ
ಕಳೆದ ಏಪ್ರಿಲ್ನಲ್ಲಿ ನಂಜನಗೂಡು ಮತ್ತು ಗುಂಡ್ಲುಪೇಟೆ ಉಪಚುನಾವಣೆಗಳು ಬಂದವು. ಏನ್ ಯಡಿಯೂರಪ್ಪ ಅಲ್ಲಿ ಅಭ್ಯರ್ಥಿಗಳು ನಮ್ಮನ್ನು ಬಿಟ್ಟು ಹೋಗಿದ್ದಂಥವರು, ಈ ಚುನಾವಣೆ ಮುಂದಿನ ವಿಧಾನಸಭಾ ಚುನಾವಣೆಗೆ, ಈ ಚುನಾವಣೆಯ ಫಲಿತಾಂಶ ಮುಂದಿನ ಚುನಾವಣೆಗೆ ದಿಕ್ಸೂಚಿ ಎಂದರುಪ್ಪ ದಿಕ್ಸೂಚಿ ದಿಕ್ಸೂಚಿ ಎಂದರೆಲ್ಲ ಚುನಾವಣೆ ನಡೀತು. ನಾವು ನಂಜನಗೂಡಿನಲ್ಲಿ 22,000 ಮತಗಳ ಅಂತರದಿಂದ ಗೆದ್ದೋ, ಗುಂಡ್ಲುಪೇಟೆಯಲ್ಲಿ 11,000 ಮತಗಳ ಅಂತರದಿಂದ ಗೆದ್ದೋ, ಯಡಿಯೂರಪ್ಪ ಹತಾಶರಾಗಿಬಿಟ್ರು. ಅವರ ಮಿಷನ್ 150 ಜೇಬಿಟ್ಟು ಕಳ್ಳಾಡ್ತಿದ್ರಲ್ಲ ಅದು ಟುಸ್ ಅಂದ್ಬಿಟ್ಟು ಈಗ ಮಿಷನ್ 50 ಬಂದಿಲ್ಲ, ಓನ್ಲಿ ಮಿಷನ್ 50. ಈಗ ಇದು ಗೊತ್ತಾಗ್ಬಿಡ್ತು ಅವರಿಗೆ, ಅಮಿತ್ ಶಾ ಗೊತ್ತಾಗೋಯ್ತು, ಯಡಿಯೂರಪ್ಪನವರು ಗೊತ್ತಾಗೋಯ್ತು, ನರೇಂದ್ರ ಮೋದಿಯವ್ರಿಗೂ ಗೊತ್ತಾಗೋಯ್ತು. ಈಗ ಹತಾಶರಾಗಿ ಬಾಯಿ ಬಂದಾಗ ಮಾತಾಡ ಶುಲ್ಕ ಮಾಡ್ಕೊಂಡಿದ್ದಾರೆ. ಬಾಯಿ ಬಂದಾಗ ನಮ್ಮ ಸರ್ಕಾರದ ಮೇಲೆ ಏನು ಸುಳ್ಳಿನ ಆರೋಪಗಳನ್ನು ಹೇಳುತ್ತೇ ಹೇಳದ್ದು, ಭ್ರಷ್ಟಾಚಾರದ ಆರೋಪಗಳನ್ನು ಮಾಡುತ್ತೇ ಮಾಡುದು. ಆ ಯಡಿಯೂರಪ್ಪ ಏನೋ ಮಾಡಿದ್ರು ಮಾಡ್ಕೊಳ್ಳಿ, ಯಾಕಂದ್ರೆ ಅವ್ರ ಸ್ಟ್ಯಾಂಡರ್ಡೇ ಆಗ್ತಿರೋದು, ಯಾಕಂದ್ರೆ ಅವ್ರು ಜೈಲ್ಗೆ ಹೋಗಿ ಬಂದವರಲ್ಲ, ಅವ್ರಿಗೆ ಇನ್ಯಾವ ಸ್ಟ್ಯಾಂಡರ್ಡ್ ಇರೋಕ್ಕೆ ಸಾಧ್ಯ ಆಗ್ತದೆ? ಯಡಿಯೂರಪ್ಪ ಜೈಲ್ಗೆ ಹೋಗಿದ್ರೋ ಇಲ್ಲ, ಅವ್ರ ಜೊತೆಲಿ ಇನ್ನೂ ಕೆಲವರೆಲ್ಲ ಜೈಲ್ಗೆ ಹೋಗಿದ್ರೋ ಇಲ್ಲ? ಇವ್ರ ಕೈ ಮಧ್ಯೆ ಅಧಿಕಾರ ಕೊಡಬೇಕೆಂದ್ರೆ ಕೊಡಬೇಕಾ? ಕೊಡಬಾರದು. ಯಾಕಂದ್ರೆ ಯಡಿಯೂರಪ್ಪ ಯಾಕೆ ಜೈಲ್ಗೆ ಹೋದದ್ದು? ಏನ್ ಭೀಕ್ತನ ಮಾಡಕ್ ಹೋಗಿದ್ದ ಜೈಲ್ಗೆ ಯಡಿಯೂರಪ್ಪ? ನೇರವಾಗಿ ಚೆಕ್ ಮೂಲಕ ಲಂಚ ತಗೊಂಡು ಸಿಕ್ಕಾಕೊಂಡು ಅಕ್ರಮ ಗಣಿಗಾರಿಕೆಯಲ್ಲಿ ಲೂಟಿ ಹೊಡೆದು ಜೈಲಿಗೆ ಹೋದರು. ಕರ್ನಾಟಕದ ಇತಿಹಾಸದಲ್ಲಿ ಯಾರಾದರೂ ಒಬ್ಬ ಮುಖ್ಯಮಂತ್ರಿ ಆಗಿದ್ದವರು ಜೈಲಿಗೆ ಹೋದರು ಅಂತಂದ್ರೆ ಅದು ಶ್ರೀಮಾನ್ ಯಡಿಯೂರಪ್ಪ, ಬೇರೆ ಯಾರು. ಇಂಥ ಆಸಾಮಿನ ನರೇಂದ್ರ ಮೋದಿ ಅವರು ಬೆಂಗಳೂರಿನ ಪಕ್ಕದಲ್ಲಿ ಕೂಡಿಸ್ಕೊಂಡು ಸಿದ್ದರಾಮಯ್ಯ ಸರ್ಕಾರ ಭ್ರಷ್ಟ ಸರ್ಕಾರ ಅಂತ ಹೇಳ್ತಾರಲ್ಲ, ಈ ನರೇಂದ್ರ ಮೋದಿ ಅವರಿಗೆ ನಾಚಿಕೆ ಆಗಬೇಕೋ ಬೇಡ ಹೇಳ್ರಿ ನೀವೇ. ನಾಚಿಕೆ ಆಗಬೇಕೋ ಬೇಡವೆಂದ್ರೆ ಇಂಥ ನಾಚಿಕೆಟ್ಟವರಿಗೆ ಮತ್ತೆ ಕರ್ನಾಟಕದಲ್ಲಿ ಅಧಿಕಾರ ಕೊಡ್ತೀರಾ? ಕೊಡಬಾರದು. ಇವತ್ತೇನ್ ಯಡಿಯೂರಪ್ಪ ಶೋಭಾ ಕರಂದ್ಲಾಜೆ ನಮ್ಮ ಯಾರು ಮುದೋಳು ಗೋವಿಂದ ಕಾರಜೋಳ್ ದಲಿತ ಮನೆಗೆ ಬಿಜೆಪಿ ನಡಿಗೆ ದಲಿತರ ಕಡೆಗೆ, ಬಿಜೆಪಿ ನಡಿಗೆ ದಲಿತರ ಕಡೆಗೆ. ಅಧಿಕಾರದಲ್ಲಿ ಒಂದು ದಿನ ಆ ಕಡೆ ತಿರುಗಿಕೊಂಡಿಲ್ಲ ಇವ್ರ ಮನೆ ಹಾಳಾಗ, ಒಂದು ದಿನ ತಿರುಗಿಕೊಂಡಿಲ್ಲ. ಪರಿಶಿಷ್ಟ ವರ್ಗದ ಮನೆಗಳಿಗೆ ಹೋಗಲಿಲ್ಲ, ಅವ್ರಿಗೇನು ಕಾರ್ಯಕ್ರಮಗಳನ್ನು ರೂಪಿಸಲಿಲ್ಲ ದಲಿತರ ಮನೆಗೆ. ಈಗ ಇನ್ನೊಂದು ಶುರು ಮಾಡ್ಬಿಟ್ಟಿದ್ದಾರೆ ನಾಟಕ, ಸ್ಲಮ್ಗಳಲ್ಲಿ ಮಲಗ್ತೀವಿ, ಸ್ಲಮ್ನಲ್ಲಿ ಮಲಗ್ತೀವಿ. ಅಲ್ರಿ, ನೀವು ಅಧಿಕಾರದಲ್ಲಿದ್ದಿರಲ್ಲಪ್ಪ 5 ವರ್ಷ ಯಡಿಯೂರಪ್ಪ, ಸ್ಲಮ್ನವ್ರಿಗೆ ಏನ್ರಿ ಕೆಲಸ ಮಾಡಿದ್ರೆ? ಇವತ್ತೇನಾದರೂ ಸ್ಲಮ್ಗಳ ಅಭಿವೃದ್ಧಿಗೆ ಕಾರ್ಯಕ್ರಮಗಳನ್ನು ರೂಪಿಸಿದ್ರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಕಾರ್ಯಕ್ರಮಗಳನ್ನ ರೂಪಿಸಿದ್ರೆ ಅದು ನಮ್ಮ ಸರ್ಕಾರವೇ ಹೊರತು ಯಡಿಯೂರಪ್ಪನವರ ಸರ್ಕಾರ ಅಲ್ಲ, ನರೇಂದ್ರ ಮೋದಿ ಅವರ ಸರ್ಕಾರ ಅಲ್ಲ ಅಂತಕ್ಕಂಥದ್ದನ್ನ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ಸ್ಲಮ್ಗಳು, ಆ ಎಲ್ಲ ಸ್ಲಮ್ಗಳು ಏನು BWSSBಗೆ ಆ ಕುಡಿಯೋ ನೀರನ್ನ ಬಾಕಿ ಹಣ ಕೊಡಬೇಕಾಗಿತ್ತು, ಆ ಎಲ್ಲ ಬಾಕಿ ಹಣವನ್ನ ಸಂಪೂರ್ಣವಾಗಿ ಮನ್ನಾ ಮಾಡಿದ್ದೇನೆ. ತಿಂಗಳಿಗೆ
ಹತ್ತು ಸಾವಿರ ಲೀಟರ್ ಪ್ರತಿ ಒಂದು ಮನೆಗೆ ಹತ್ತು ಸಾವಿರ ಲೀಟರ್ ನೀರನ್ನ ಫ್ರೀಯಾಗಿ ಸ್ಲಂಗಳಿಗೆ ಕೊಡ್ತಕ್ಕಂಥ ತೀರ್ಮಾನ ಮಾಡಿರ್ತಕ್ಕಂಥದ್ದು ನಮ್ಮ ಸರ್ಕಾರ ಯಡಿಯೂರಪ್ಪ ನೀವಲ್ಲ ಅಂತಕ್ಕಂಥದ್ದನ್ನು ಅವರಿಗೆ ಜ್ಞಾಪಿಸಲಿಕ್ಕೆ ಬಯಸ್ತಾ ಇದ್ದೆ. ಹಾಗೆಯೇ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಎಲ್ಲೆಲ್ಲಿ ವಾಸ ಮಾಡ್ತಾ ಇದ್ದಾರೆ ಅವ್ರಿಗೂ ಕೂಡ ಉಚಿತವಾಗಿ ನೀರನ್ನು ಕೊಡ್ತಕ್ಕಂಥದ್ದನ್ನು ತೀರ್ಮಾನ ಮಾಡಿದ್ದೆ. ಈಗ ನಾಟಕ ಶುರು ಮಾಡುತ್ತಿದ್ದಾರೆ. ಯಡಿಯೂರಪ್ಪನವರು ನಾಟಕ, ಶೋಭಾ ಕರಂದ್ರ ಇನ್ನೊಂದು ನಾಟಕ, ಆ ಈಶ್ವರಪ್ಪ ಬಿಡಿ ಅವ್ರಿಗೆ ಬುದ್ಧಿ ಇಲ್ಲ ಏನಿಲ್ಲ ಅವೇನೋ ಬಾಯ್ ಇಲ್ಲ. ಅದಕ್ಕೆ ನಾನು ಎಲ್ಲ ಕೇಳಿದ್ದೆ ಈಶ್ವರಪ್ಪನಿಗೆ ಇದೆಯಲ್ಲ ಆ ಮಿದುಳು ನಾಲ್ಗೆ ಇದೆಯಲ್ಲ ಲೀಕ್ ತಪ್ಪುಬಿಟ್ಟದ ಅವ್ರಿಗೆ ಎಲ್ಲ ಮಾಡಿ ಅಸೆಂಬ್ಲಿಯಲ್ಲಿ ಒಂದು ಮಾತಾಡ್ತಾರೆ, ಹೊರಗಡೆ ಒಂದು ಮಾತಾಡ್ತಾರೆ, ಇನ್ನೆಲ್ಲ ಒಂದು ಮಾತಾಡ್ತಾರೆ. ರಾಜಿ ಗೆಟ್ಟವರು ಈಶ್ವರಪ್ಪ ಇದ್ದಾರಲ್ಲ ಒಂದ್ಸರಿ ಕನಕಗಿರಿ ಬಂದಿದ್ದಾರೆ, ಕನಕಗಿರಿ ತಂಗಡಿ ತಂಗಡಿ ಕ್ರಾಂತಿ ಅಂತ ಬಂದಿದ್ದ. ಅಲ್ಲಿ ಬಂದು ಏನ್ ಭಾಷಣ ಮಾಡಬೇಕು ಕಾರ್ಯಕರ್ತರಿಗೆ, ನೋಡ್ರಿ ಬಿಜೆಪಿ ನಾವೆಲ್ಲ ಸುಳ್ಳು ಹೇಳ್ತೀವಿ, ಅವರೇ ಕೂಡ ನಿಮ್ ಕಾಸ್ತಿ ಅಂತಿಲ್ಲ ತಂಗಡಿಗೆ ಕಾಸ್ತಿ ಅಂತಿದೆ. ಏನ್ ಭಾಷಣ ಮಾಡಬೇಕು, ಪಕ್ಷ ಕಟ್ಟಿಯಪ್ಪ ಚುನಾವಣೆ ಸಜ್ಜಾಗಿ ಅಂತ ಹೇಳ್ಬೇಕು. ಬೇಡ್ರಿ ಬಿಜೆಪಿ ಹೇಳದೇ ಸುಳ್ಳು, ನೀವೆಲ್ಲ ಕಾರ್ಯಕರ್ತರು ಸುಳ್ಳು ಪಳ್ಳು ಹೋಗಿ ಹೇಳ್ರಿ ಎದುರಿಗೆ ಅಂತ ಈಶ್ವರಪ್ಪ ಬಿ ಅವರು ಕೌಶಲ್ನಲ್ಲಿ ಲೀಡರ್ ಆಫ್ ದಿ ಅಪೋಸಿಷನ್. ಇಂಥ ಮಾನಗೆಟ್ಟವರಿಗೆ ಲಜ್ಗೆಟ್ಟವರಿಗೆ ನಾಟಕ ಆಡೋರ ಕೈಗೆ ಅಧಿಕಾರ ಕೊಡಬೇಕೆಂದ್ರೆ ನಾವು 2013 ಅಧಿಕಾರಕ್ಕೆ ಬಂದ ಮೇಲೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಪರಿಶಿಷ್ಟ ವರ್ಗದಲ್ಲಿ ನೀವೆಲ್ಲ ಬರ್ತೀರಿ, ನಾಯಕ ಜನಾಂಗದವರು ಬೇಡ ಜನಾಂಗದವರು ವಾಲ್ಮೀಕಿ ಜನಾಂಗದವರು ಎಲ್ಲರೂ ಕೂಡ ಬರ್ತೀರಿ. ನಿಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಟಿಎಸ್ಪಿ ಅಂತ ಹಣ ಟಿಎಸ್ಪಿ ಅಂತ ಕಾರ್ಯಕ್ರಮ ಇದೆ, ಟ್ರೈಬಲ್ ಸಬ್ ಪ್ಲಾನ್. ಆ ಟ್ರೈಬಲ್ ಸಬ್ ಪ್ಲಾನ್ನಲ್ಲಿ ನಿಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಹಣ ಖರ್ಚು ಮಾಡ್ತಾ ಇರಲಿಲ್ಲ, ಅದಕ್ಕೊಂದು ಕಾನೂನು ಇರಲಿಲ್ಲ. ಆ ಕಾನೂನನ್ನ 2013 ನಾವು ಅಸೆಂಬ್ಲಿನಲ್ಲಿ ಪಾಸ್ ಮಾಡಿ ಜಾರಿ ಕೊಟ್ಟವರು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದನ್ನು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಆ ಕಾನೂನು ಆಗಕ್ಕಿಂತ ಮುಂಚಿತವಾಗಿ 5 ವರ್ಷಗಳಲ್ಲಿ ಎಸ್ಸಿಪಿ ಟಿಎಸ್ಪಿ ನಲ್ಲಿ ಖರ್ಚಾಗಿದ್ದಂತ ಹಣ 21,000 ಕೋಟಿ ಕಾನೂನು ಮಾಡಿದ ಮೇಲೆ ಅದು ಕಡ್ಡಾಯವಾಗಿ ಖರ್ಚಾಗಲೇಬೇಕು, ಲ್ಯಾಬ್ಸ್ ಆಗಬಾರದು ಅಂತೇಳಿ ನಮ್ಮ ಕಾನೂನು ಜಾರಿಗೆ ಕೊಟ್ಟ ಮೇಲೆ ಇವತ್ತು ನಾವು 5 ವರ್ಷದಲ್ಲಿ ಖರ್ಚು ಮಾಡಿರ್ತಕ್ಕಂಥ ಹಣ 87,000 ಕೋಟಿ 4 ಪಟ್ಟು ಜಾಸ್ತಿ. ಎಷ್ಟು ಪಟ್ಟು? 4 ಪಟ್ಟು. ಇದನ್ನು ಕೇಳಬೇಕು ನೀವು ಬಿಜೆಪಿಯವರಿಗೆ, ನೀವ್ಯಾಕ್ರಿ ಕಾನೂನು ಮಾಡಲಿಲ್ಲ ಅಂತೇಳಿ. ಅದೇ ಕೇಂದ್ರ ಸರ್ಕಾರ ನರೇಂದ್ರ ಮೋದಿಯವರ ಸರ್ಕಾರ 2018-19 ಬಜೆಟ್ 24,042,000 ಕೋಟಿ ನಿಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಖರ್ಚು ಮಾಡಿದ್ರೆ ಕನಿಷ್ಠ 4,00,000 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಬೇಕು. 4,00,000 ಕೋಟಿ ಎಸ್ಸಿಪಿ ಟಿಎಸ್ಪಿನಲ್ಲಿ, ಆದ್ರೆ ನೀವು ಖರ್ಚು ಮಾಡ್ತಾ ಇದ್ದಕ್ಕಂದ್ರೆ ಎಷ್ಟ್ರಿ ನರೇಂದ್ರ ಮೋದಿಯವರೇ? ಬರೀ 54,000 ಕೋಟಿ. ನಮ್ಮ ರಾಜ್ಯ ಒಂದರಲ್ಲೇ 17-18 27,733 ಕೋಟಿ, ಮುಂದಿನ ವರ್ಷಕ್ಕೆ 18-19 ಸುಮಾರು 30,000 ಕೋಟಿ ರೂಪಾಯಿಗಳನ್ನ ಎಸ್ಸಿಪಿ ಟಿಎಸ್ಪಿನಲ್ಲಿ ಖರ್ಚು ಮಾಡ್ತಾ ಇದೆ. 30,000 ಕೋಟಿ ನಮಗೆ ಪಾಠ ಹೇಳ್ಕೊಡ್ತೀರಿ ಅಂತ ಯಡಿಯೂರಪ್ಪ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರ ಬಗ್ಗೆ ನೀವು ನಮಗೆ ಬಂದು ಪಾಠ ಹೇಳ್ತೀರಾ? ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ
ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾಗಿರ್ತಕ್ಕಂಥ ಬಿಜೆಪಿಯಿಂದ ನರೇಂದ್ರ ಮೋದಿ ಅವರಿಂದ ಯಡಿಯೂರಪ್ಪನವರಿಂದ ಯಾವತ್ತೂ ಕೂಡ ಪಾಠ ಕಲಿಬೇಕಾದಂತಹ ಅಗತ್ಯ ಇಲ್ಲ. ಇದು ಕಾಂಗ್ರೆಸ್ನ ರಕ್ತದಲ್ಲಿ ಬಂದಿರತಕ್ಕಂಥದ್ದು. ಇದನ್ನ ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ಇಡೀ ದೇಶದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಕಾಂಟ್ರಾಕ್ಟ್ನಲ್ಲಿ ಒಂದು ಕೋಟಿವರೆಗೆ ಮೀಸಲಾತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಅದು ಮೊದಲನೇ ರಾಜ್ಯ, ಅದು ಕರ್ನಾಟಕ, ಅದು ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದು ನಮಗೆ ತಿಳಿಸಿದೆ. ಬೇರೆ ಯಾವ ರಾಜ್ಯದ ಕೂಡ ಕೊಟ್ಟಿದೆ ಹೇಳಿ. ನರೇಂದ್ರ ಮೋದಿ ಅವರು ಹರಿಯಾಣದಲ್ಲಿ ಕೊಟ್ಟಿದ್ದಾರಾ, ಗುಜರಾತ್ನಲ್ಲಿ ಕೊಟ್ಟಿದ್ದಾರಾ, ಮಹಾರಾಷ್ಟ್ರದಲ್ಲಿ ಕೊಟ್ಟಿದ್ದಾರಾ, ಮಧ್ಯಪ್ರದೇಶದಲ್ಲಿ ಕೊಟ್ಟಿದ್ದಾರಾ, ರಾಜಸ್ಥಾನದಲ್ಲಿ ಕೊಟ್ಟಿದ್ದಾರಾ, ಉತ್ತರ ಪ್ರದೇಶದಲ್ಲಿ ಕೊಟ್ಟಿದ್ದಾರಾ ಅಂತ ಹೇಳಿ ನೋಡೋಣ. ಎಲ್ಲೂ ಕೊಟ್ಟಿಲ್ಲ, ಎಲ್ಲೂ ಕೊಟ್ಟಿಲ್ಲ. ಇವತ್ತು ಯಾರು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರು ಕೈಗಾರಿಕೋದ್ಯಮಿಗಳಾಗಲಿಕ್ಕೆ ಬಯಸ್ತಾರೆ, ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಬೇಕು ಅಂತಾರೆ, ಅವರಿಗೆ 10 ಕೋಟಿವರೆಗೆ ಶೇ.4% ಕೆಎಸ್ಎಫ್ಸಿಯಿಂದ ನ್ಯಾಷನಲೈಸ್ ಬ್ಯಾಂಕ್ನಿಂದ ಇವತ್ತು ಸಾಲ ಕೊಡಿಸತಕ್ಕಂಥ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಸರ್ಕಾರ ಇಡೀ ದೇಶದಲ್ಲಿ ಅದು ನಮ್ಮ ಸರ್ಕಾರ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಎಸ್ಸಿ ಪರಿಶಿಷ್ಟ ಜಾತಿಯವರು ಪರಿಶಿಷ್ಟ ವರ್ಗದವರು ಅರ್ಥ ಮಾಡ್ಕೋಬೇಕಾದ ಕೆಐಡಿಬಿನಲ್ಲಿ ಅವರಿಗೆ ರಿಯಾಯಿತಿ ದರದಲ್ಲಿ ಜಮೀನು ಕೊಡ್ತೀವಿ, ಸಾಲ 4%ನಲ್ಲಿ ಕೊಡ್ತೀವಿ. ಹಿಂದೆ ಯಾರಾದರೂ ಮಾಡಿದ್ರ ಒಂದೇ ಒಂದು ಡಿಮ್ಯಾಂಡ್ ಇದೆ ನಿಮ್ಮದು, ನನಗೆ ಗೊತ್ತಿದೆ. ಆ ಡಿಮ್ಯಾಂಡ್ ಏನಪ್ಪಾ ಅಂತಂದ್ರೆ ಉದ್ಯೋಗದಲ್ಲಿ ಕರ್ನಾಟಕದಲ್ಲಿ 15-3 ಇದೆ, ಎಸ್ಸಿಗೆ 15%, ಎಸ್ಟಿಗೆ 3% ಇದೆ, ಅದನ್ನ 7% ಮಾಡಬೇಕು ಅಂತಕ್ಕಂಥ ಒತ್ತಾಯ ಇದೆ. ಅದು ನನ್ನ ಮನಸ್ಸಿನಲ್ಲಿದೆ. ವಿವಿ ನಾಯಕರು ಅದನ್ನ ಗಮನಿಸಿದ್ದಾರೆ, ಉದ್ದಪ್ಪ ನಾಯಕ ಮುಖಂಡರೆಲ್ಲರೂ ಕೂಡ ಸತೀಶ್ ಜಾರಕಿಹೊಳಿ ಗಮನಿಸಲಿದ್ದಾರೆ. ನಾವು ಜಾತಿ ಸಮೀಕ್ಷೆಯನ್ನ ಮಾಡ್ತಾ ಇದ್ದೀವಿ. ನಿಮ್ಮ ಜಾತಿಗೆ 15-3 ಇರೋದೀಗ ಅಲ್ಲ ಕೇಳಿ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ 15-3 ಇದೆ. ಯಾಕಂದ್ರೆ ಪರಿಶಿಷ್ಟ ಜಾತಿಯವರು 17.15% ಇದ್ದಾರೆ. ಪರಿಶಿಷ್ಟ ಜಾತಿ 17.15, ಪರಿಶಿಷ್ಟ ವರ್ಗ 6.95. ನಿಮ್ಮ ಒಟ್ಟು ಜನಸಂಖ್ಯೆ ಇರ್ತಕ್ಕಂಥದ್ದು 24.1%. ಆದರೆ ನಿಮ್ಗೆ ಸಿಗ್ತಾ ಇರತಕ್ಕಂಥದ್ದು 18% ಮಾತ್ರ. ಇದನ್ನ ಜನಸಂಖ್ಯೆಗೆ ಅನುಗುಣವಾಗಿ ಮಾಡಬೇಕು. ನಾನು ಜಾತಿ ಸಮೀಕ್ಷೆ ನಡೀತಾ ಇದೆ, ಅದು ವರದಿ ಬಂದ ತಕ್ಷಣನೇ ಇವತ್ತೇನು ಮೀಸಲಾತಿ 50% ಇದೆ, 50% ಅನ್ನ ಅದನ್ನು 70% ಏರಿಸಿ ನಿಮಗೆ 7% ಕೊಡಲೇಬೇಕು, ಅದು ಕೊಡ್ತಕ್ಕಂಥ ತೀರ್ಮಾನವನ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅದರಿಂದ ಅದನ್ನ ಕಾಂಗ್ರೆಸ್ ಪಕ್ಷ ಮಾಡಲಿಕ್ಕೆ ಸಾಧ್ಯವೇ ಹೊತ್ತು ಬಿಜೆಪಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಯಾಕಪ್ಪ ಅಂತಂದ್ರೆ ಬಿಜೆಪಿ ಮೇಲ್ವರ್ಗದವರ ಪಕ್ಷ, ಮೀಸಲಾತಿಗಳ ವಿರೋಧಿ, ಮೀಸಲಾತಿಯ ವಿರೋಧಿ ಪಕ್ಷ. ನಿಮಗೆ ಅನಂತಕುಮಾರ್ ಹೆಗಡೆ ರಾಯಚೂರು ಬಂದಿದ್ರು, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ? ಅವರು ಮಂತ್ರಿ, ನರೇಂದ್ರ ಮೋದಿ ಅವರ ಮಂತ್ರಿ ಮಂಡಲದಲ್ಲಿ ಮಂತ್ರಿ. ಅವರು ಏನ್ ಹೇಳಿದ್ದಾರೆ? ನಾವು ಅಧಿಕಾರಕ್ಕೆ ಬಂದಿರದೆ ಸಂವಿಧಾನವನ್ನ ಬದಲಾವಣೆ ಮಾಡಲಿಕ್ಕೆ ಅಂಬೇಡ್ಕರ್ ಅವರು ಕೊಟ್ಟಿದ್ದಕ್ಕಂಥ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಿರಲ್ಲ ಅನಂತಕುಮಾರ್ ಹೆಗಡೆ ಅವರೇ. ನಿಮಗೆ ನಾಚಿಕೆ ಆಗಲ್ವ? ನೀವು ಮೀಸಲಾತಿಯ ವಿರೋಧಿಗಳಲ್ವ ಅಂತೇಳಿ ನೀವೆಲ್ಲರೂ ಕೂಡ ಪ್ರಶ್ನೆಯನ್ನು ಮಾಡಬೇಕಾಗ್ತದೆ. ಇಂಥವ್ರ ಪಕ್ಷದಿಂದ ನೀವು ಸಾಮಾಜಿಕ ನ್ಯಾಯ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯನಾ? ಅದು ಸಾಧ್ಯ ಆಗದಾದರೆ ರಾಹುಲ್ ಗಾಂಧಿ ಅವರ ನಾಯಕತ್ವದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ, ರಾಹುಲ್ ಗಾಂಧಿ ಅವರಿಂದ ಸಾಧ್ಯ, ಇಲ್ಲಿ ಕಾಂಗ್ರೆಸ್ನಿಂದ ಸಾಧ್ಯ ಅಂತಕ್ಕಂಥ ತಿಳಿಸಲಿಕ್ಕೆ ಬಯಸ್ತಾ ಇದ್ದಾರೆ. ಅದರಿಂದ ನೀವೆಲ್ಲರೂ ಕೂಡ ಅದರ ಬಗ್ಗೆ ಸಂಶಯ ಇಟ್ಟಿರಬೇಕಾದ ಅಗತ್ಯ ಇಲ್ಲ.
ನೀವ್ಯಾರು ಕೂಡ ಆತಂಕ ಪಡಬೇಕಾದಂತ ಅಗತ್ಯ ಇಲ್ಲ. ನಾವು ನಿಮ್ ಪರವಾಗಿದ್ದೀವಿ, ಮೀಸಲಾತಿ ಹೆಚ್ಚಾಗಬೇಕು ಅನ್ನೋದ್ರ ಪರವಾಗಿದ್ದೀವಿ, ಅದ್ರ ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ತಮಗೆ ಹೇಳಲಿಕ್ಕೆ ಬಯಸ್ತಾ ಇದೆ. ಮತ್ತೆ ನಮಗೆ 2003 ಆಶೀರ್ವಾದ ಮಾಡಿದ್ರಿ, ಈ ರಾಜ್ಯದ ಜನ ಅಧಿಕಾರ ಕೊಟ್ಟಿದ್ರಿ, ನಾವು ಇವತ್ತು ನಿಮ್ಮ ನಿರೀಕ್ಷೆಗೆ ತಕ್ಕಂತೆ ಅಧಿಕಾರ ಕೊಟ್ಟಿದ್ದೀವಿ, ನುಡಿದಂತೆ ನಡೆದಿದ್ದೀವಿ, ನಾವು ಹೇಳಿದಂತೆ ಎಲ್ಲ ಭರವಸೆಗಳನ್ನ ಈಡೇರಿಸಿದ್ದೀವಿ. ಅನ್ನಭಾಗ್ಯ, ಕ್ಷೀರಭಾಗ್ಯ, ಕೃಷಿ ಭಾಗ್ಯ, ಶಾದಿ ಭಾಗ್ಯ, ಪಶುಭಾಗ್ಯ, ಶೂಭಾಗ್ಯ, ಮೈತ್ರಿ, ಮನಸ್ವಿನಿ, ವಿದ್ಯಾಶಿನಿ, ಅನಿಲ ಭಾಗ್ಯ, ಆರೋಗ್ಯ ಭಾಗ್ಯ, ಮಾತೃಪೂರ್ಣ, ಇಂದಿರಾ ಕ್ಯಾಂಟೀನ್, ಕ್ಷೀರಧಾರೆ, ಕ್ಷೀರಭಾಗ್ಯ. ಇಂದಿರಾ ಅವರು ಮಾಡಿದ್ರ, ಯಡಿಯೂರಪ್ಪ ಮಾಡಿದ್ನ, ಸದಾನಂದಗೌಡ ಮಾಡಿದ್ರ, ಈಸ್ಟ್ ಜಗದೀಶ್ ಶೆಟ್ಟರ್ ಮಾಡಿದ್ರ, ಇಲ್ಲ. ಸಾಲ ಮನ್ನಾ ಮಾಡಿದವ್ರು ಯಾರು? ನಾವು. ನರೇಂದ್ರ ಮೋದಿಯವರು ಸಾಲ ಮನ್ನಾ ಮಾಡಿ ಅಂತಂದ್ರೆ ಅರುಣ್ ಜೇಟ್ಲಿ ಹೇಳ್ತಾರೆ, ನೀವು ಸಾಲ ಮನ್ನಾ ಮಾಡಿದ್ರೆ ಒಂದು ಬಿಡಿಗಾಸು ಕೊಡಲ್ಲ ನಿಮಗೆ, ಒಂದು ಬಿಡಿಗಾಸು ಕೊಡಲ್ಲ. ಆ ಜಾವಡೇಕರ್ ಹೇಳ್ತಾರೆ, ಸಿದ್ದರಾಮಯ್ಯ 8,165 ಕೋಟಿ ಮನ್ನಾ ಮಾಡಿ ರೈತರಿಗೆ ಲಾಲಿಪಾಪ್ ಕೊಟ್ಟಿದ್ದಾರೆ. ನಾಚಿಕೆ ಆಗಲ್ಲ ಇವರಿಗೆ? ಇವರಿಂದ ಏನಾದ್ರು ನಿರೀಕ್ಷೆ ಮಾಡ್ತೀರಿ ಅಂದ್ರೆ ಅವ್ರ ಕೈಗೆ ಅಧಿಕಾರ ಕೊಡ್ತೀರಾ? ನಾವು ನಿಮ್ಮ ನೀವೇಳದಂತೆ ನಡ್ಕೊಂಡಿದ್ರಿ, ನಮ್ ಕೈಗೆ ಅಧಿಕಾರ ಕೊಡಬೇಕಾ ಬೇಡ? ಮತ್ತೆ ಒಬ್ಬರೇ ಕೈ ಎತ್ತೀರಿ? 2015 ರಾಹುಲ್ ಗಾಂಧಿಯವರ ಕೈಗೆ ಶಕ್ತಿ ಕೊಡಬೇಕು ಅನ್ನೋದಾದ್ರೆ, ಮತ್ತೊಮ್ಮೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಅನ್ನೋದಾದ್ರೆ, ಮತ್ತೆ ಕರ್ನಾಟಕ ಇವತ್ತೇನು ಅಭಿವೃದ್ಧಿಯ ಪತ್ರ ತಗೊಂಡು ಹೋಗಿದ್ದೀವಿ ಅದನ್ನು ಮುಂದೆ ತಗೊಂಡು ಹೋಗಬೇಕಾದ್ರೆ, ನವ ಕರ್ನಾಟಕ ನಿರ್ಮಾಣ ಮಾಡಬೇಕಾದ್ರೆ, ನೀವೆಲ್ಲರೂ ಕೂಡ ಮತ್ತೆ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಿ, ರಾಹುಲ್ ಗಾಂಧಿಯವರಿಗೆ ಆಶೀರ್ವಾದ ಮಾಡಿ, ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಿ, ದೇವರು ನಿಮ್ಮಲ್ಲಿ ಅತ್ಯಂತ ಕಡೆಗಳಿಂದ ಪ್ರಾರ್ಥನೆ ಮಾಡ್ತೀರಿ ಅಲ್ವಾ? ನಿಮ್ಮೆಲ್ಲರಿಗೂ ನಮಸ್ಕಾರ. ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ಬಂಧುಗಳು ನಾವೆಲ್ಲರೂ ಊಟ ಮಾಡ್ಕೊಂಡು ಹೋಗಬೇಕಂತ ಮೇರಾ